Hallelujah. Hallelujah. God bless you all. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. On this Sunday that we are gathered here in the presence of God to worship Him and to listen to His voice. ಈ ಒಂದು ಭಾನುವಾರ ದಿನದಲ್ಲಿ ನಾವು ಎಲ್ಲರೂ ಇಲ್ಲಿ ಕೂಡಿ ಬಂದಿರುವಂತದ್ದು ದೇವರನ್ನು ಆರಾಧಿಸುವುದಕ್ಕಾಗಿ, ಅದು ಮಾತ್ರವಲ್ಲ ಆತನ ವಾಕ್ಯಗಳನ್ನು ಕೇಳಿಸಿಕೊಳ್ಳುವುದಕ್ಕಾಗಿಯೇ. God sends His word and set them free. ದೇವರು ತನ್ನ ವಾಕ್ಯಗಳನ್ನು ಕಳುಹಿಸಿಕೊಟ್ಟು ತನ್ನ ಜನರನ್ನು ಆತನು ಬಿಡಿಸುವಂತವನಾಗಿದ್ದಾನೆ. Some of you, maybe the first time you are attending this church, God bless you. ಕೆಲವರು ಈ ಒಂದು ಸಭೆಗೆ ನೀವು ಮೊದಲನೇದಾಗಿ ಈ ಒಂದು ದಿನದಲ್ಲಿ ನೀವು ಬಂದಿರಬಹುದು. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. Whatever their longing, desires, God knows and He will provide. ದೇವರಿಗೆ ಚೆನ್ನಾಗಿ ಗೊತ್ತು ನಿಮ್ಮ ಬಯಕೆಗಳು ಏನೆಂದು. ದೇವರು ಅದನ್ನು ಅನುಗ್ರಹಿಸುವಂತವನಾಗಿದ್ದಾನೆ. Even before you utter your words, as you enter the temple of God, the God will bless you with His presence and His blessings. ನೀವು ನಿಮ್ಮ ಬಾಯಿಂದ ಮಾತುಗಳನ್ನು ಆಡೋದಕ್ಕಿಂತ ಮುಂಚಿತವಾಗಿಯೇ ನಿಮ್ಮ ಮನಸ್ಸಿನ ಮಾತುಗಳನ್ನು ದೇವರು ಅರಿತಿದ್ದಾನೆ. ನೀವು ಆತನ ಮಂದಿರದ ಒಳಗಡೆ ನೀವು ಪ್ರವೇಶಿಸಿರುವುದರಿಂದ ದೇವರು ಅದನ್ನು ತಿಳಿದುಕೊಂಡು ಆತನು ನಿಮಗೆ ತಕ್ಕ ರೀತಿಯಲ್ಲಿ ಆತನ ಆಶೀರ್ವದಿಸುವಂತವನಾಗಿದ್ದಾನೆ. Hallelujah. Hallelujah. As the time is running out, I just want to go on to the sermon. ನಾವು ಈಗ ದೇವರ ಸಂದೇಶಕ್ಕೆ ಹಾದು ಹೋಗೋಣ. The title of the today's sermon is Rebuilding the Temple of God. ಈ ದಿನದ ದೇವರ ಸಂದೇಶದ ಶೀರ್ಷಿಕೆಯು ಒಡೆದ ದೇವರ ಮಂದಿರದ ಗೋಡೆಗಳನ್ನು ಮತ್ತೆ ಪುನಃ ಕಟ್ಟುವಂತದ್ದು. Hallelujah. Hallelujah. Rebuilding yourself. ಹಿಂತಿರುಗಿ ಮತ್ತೆ ಪುನಃ ಕಟ್ಟಿಸಿಕೊಳ್ಳುವಂತದ್ದು. Because word of God says you are the temple of God. ಯಾಕಂದ್ರೆ ದೇವರ ವಾಕ್ಯ ಹೇಳುತ್ತದೆ ನೀವೇ ದೇವರ ಮಂದಿರವಾಗಿದ್ದೀರಾ ಎಂದು. Many of us know that our lives been damaged in many ways. ನಮಗೆ ಚೆನ್ನಾಗಿ ಗೊತ್ತು, ಅನೇಕ ಜನರ ಜೀವನಗಳು ಅನೇಕ ವಿಭಿನ್ನ ರೀತಿಯಲ್ಲಿ ಅದು ಬಹಳ ಕಷ್ಟದಲ್ಲಿ ಕಾಣಲ್ಪಡುತ್ತಿದೆ. Some of our lives have cracks, they have gaps, and enemies come and go. ಅನೇಕ ಜನರ ಜೀವನದಲ್ಲಿ ನೋಡಬೇಕಾದ್ರೆ ಅಲ್ಲಿ ಒಡಕುಗಳು ಕಾಣಲ್ಪಡುತ್ತಿದೆ. ಅದು ಮಾತ್ರವಲ್ಲ, ಶತ್ರುಗಳು ಬಂದು ನಮ್ಮನ್ನು ಒಡೆದು ಹಾಕುವ ರೀತಿಯಲ್ಲಿ ಬಂದು ಹೋಗುತ್ತಾರೆ. I just want to refer to Nehemiah chapter 1. Nehemiah chapter 7, verse 1 to 3. Here, Nehemiah the prophet comes back to Jerusalem to rebuild the city, Jerusalem. ಇಲ್ಲಿ ನೆಹೆಮೀಯನು ಬರೆದ ಪ್ರವಾದನೆ ಗ್ರಂಥ 7ನೇ ಅಧ್ಯಾಯದ 1ರಿಂದ 3ನೇ ವಾಕ್ಯದವರೆಗೂ ನಾನು ಓದುವುದಕ್ಕೆ ಇಷ್ಟಪಡುತ್ತೇನೆ. ಯಾಕೆಂದ್ರೆ ನೆಹೆಮೀಯನು ಮತ್ತೆ ಹಿಂತಿರುಗಿ ದೇವರ ಮಂದಿರವನ್ನು ಕಟ್ಟುವುದಕ್ಕಾಗಿ ಆತನ ಗುಡಾರಕ್ಕೆ ಪ್ರವೇಶಿಸುವಂತವನಾಗಿದ್ದಾನೆ. Here, how he rebuilt is describing how he rebuilt the city. ಇಲ್ಲಿ ಯಾವ ರೀತಿಯಲ್ಲಿ ಆ ಒಂದು ಪಟ್ಟಣವನ್ನು ಅದನ್ನು ಕಟ್ಟಿದನು ಎಂದು ಅಲ್ಲಿ ಆತನು ಹೇಳುವುದನ್ನು ನಾವು ನೋಡುತ್ತೇವೆ. First of all, it says, then it was when the wall was built, I had hung the doors. First he builds the wall, then hung the door. ಅಲ್ಲಿ ಮೊಟ್ಟಮೊದಲಾಗಿ ನೋಡಬೇಕಾದ್ರೆ ಮೊಟ್ಟಮೊದಲಾಗಿ ಆತನು ಗೋಡೆಗಳನ್ನು ಕಟ್ಟಿ ನಂತರ ಬೇಕಾಗಿರುವಂತ ಅಲ್ಲಿ ಬೇಕಾಗಿರುವಂತ ದ್ವಾರಗಳನ್ನು ಆತನು ನಿರ್ಮಿಸಿದ್ದಾನೆ ಎಂದು ಬರೆಯಲ್ಪಟ್ಟಿದೆ. When the gatekeepers and the singers and the Levites had been appointed, then he keeps the gatekeepers, watchmen, singers to praise God, and Levites to serve God. ಅದು ಮಾತ್ರವಲ್ಲದೆ ನೀವು ಅಲ್ಲಿ ನಂತರ ಇರುವಂತಹ ವಾಕ್ಯಗಳನ್ನು ನೋಡಬೇಕಾದ್ರೆ ದ್ವಾರಪಾಲಕರನ್ನು, ಗಾಯಕರನ್ನು, ಲೇವಿಯರನ್ನು ನೇಮಿಸಿದ್ದಾನೆ ಎಂದು. So he first builds the wall, ಮೊಟ್ಟಮೊದಲನೇದಾಗಿ ಗೋಡೆಯನ್ನು ಕಟ್ಟುತ್ತಾನೆ. he puts the door, ನಂತರ ಕದಗಳನ್ನು ಅಲ್ಲಿ ಹಾಕಿಸುತ್ತಾನೆ. keeps the watchman or a guard, ಅಲ್ಲಿ ದ್ವಾರಪಾಲಕರನ್ನು ನೇಮಿಸುತ್ತಾನೆ. then he keeps the singers to praise God, ಅದು ಮಾತ್ರವಲ್ಲ ಗಾಯಕರನ್ನು ದೇವರನ್ನು ಮಹಿಮೆ ಪಡಿಸುವುದಕ್ಕೋಸ್ಕರ ಅಲ್ಲಿ ನೇಮಿಸುತ್ತಾನೆ. and the Levites to serve God in the temple of God. ಅಲ್ಲಿ ದೇವರ ಮಂದಿರದಲ್ಲಿ ಲೇವಿಯರನ್ನು ಅಲ್ಲಿ ಪ್ರತ್ಯೇಕವಾಗಿ ಅಲ್ಲಿ ಸ್ಥಾಪಿಸುತ್ತಾನೆ. Then he gives command to the people. He says, when the doors were shut, he says, do not let the gates of the Jerusalem be opened until the sun is hot. ಅಲ್ಲಿ ನಂತರ ನೋಡಬೇಕಾದ್ರೆ ಆತನು ಅಲ್ಲಿರುವಂತ ಜನರಿಗೆ ಒಂದು ವಿಶೇಷವಾದ ಆಜ್ಞೆಯನ್ನು ಹೇಳುತ್ತಾನೆ. ಅಲ್ಲಿ ಬಿಸಿಲು ಬಲಿಯುವುದಕ್ಕಿಂತ ಮೊದಲು ಯೆರೂಸಲೇಮಿನ ಬಾಗಿಲುಗಳನ್ನು ತೆರೆಯಬಾರದು ಎಂದು ಅಲ್ಲಿ ಅಪ್ಪಣೆ ಕೊಡುತ್ತಾನೆ. Hallelujah. Hallelujah. Hallelujah.
The city is like our life only. ಈ ಒಂದು ಪಟ್ಟಣವನ್ನು ನೋಡಬೇಕಾದ್ರೆ ಇದು ನಮ್ಮ ಜೀವನವನ್ನು ಅದು ಕುರಿತು ಹೇಳುವಂತದ್ದಾಗಿದೆ. Nehemiah found the walls of the cities were broken. ಅಲ್ಲಿ ನೆಹೆಮೀಯನು ಆ ಒಂದು ಪಟ್ಟಣಕ್ಕೆ ಇರುವಂತ ಗೋಡೆಗಳು ಮುರಿದು ಬಿದ್ದಿರುವುದನ್ನು ಆತನು ನೋಡುತ್ತಾನೆ. He says in chapter 1 verse 3, he says, the remnant that were left of the captivity there in the promise are great affliction and reproach. The wall of Jerusalem also broken down, and the gates thereof are burnt with fire. ಅಲ್ಲಿ ನೆಹೆಮೀಯನು ಬರೆದ ಪ್ರವಾದನೆ ಗ್ರಂಥ 1ನೇ ಅಧ್ಯಾಯದ 3ನೇ ವಾಕ್ಯದಲ್ಲಿ ನಾವು ಓದುವಂತ ಸಮಯದಲ್ಲಿ ಆತನು ಹೇಳುತ್ತಾನೆ, ಅವರು ನನಗೆ ಸರಿಯವರೊಳಗೆ ತಪ್ಪಿಸಿಕೊಂಡು ಆ ಸಂಸ್ಥಾನದಲ್ಲಿ ವಾಸಿಸುತ್ತಿರುವವರು ಮಹಾ ಕಷ್ಟ ನಿಂದೆಗಳಿಗೆ ಒಳಗಾಗಿದ್ದಾರೆ. ಯೆರೂಸಲೇಮಿನ ಪೌಳಿ ಗೋಡೆಯು ಕೆಡವಲ್ಪಟ್ಟಿರುತ್ತದೆ ಎಂದು ಅದು ಬರೆಯುವುದನ್ನು ನಾವು ನೋಡುತ್ತೇವೆ. So first of all, Nehemiah the prophet goes to Jerusalem to take a survey of what is happening in Jerusalem. ಮೊಟ್ಟ ಮೊದಲನೇದಾಗಿ ಈ ಒಂದು ನೆಹೆಮೀಯ ಪ್ರವಾದಿಯು ಆ ಒಂದು ಯೆರೂಸಲೇಮ್ ಪಟ್ಟಣದಲ್ಲಿ ಏನು ನಡೆಯುತ್ತಿದೆ ಎಂದು ವಿಚಾರಿಸುವುದಕ್ಕಾಗಿ ಆತನು ಹೋಗುತ್ತಾನೆ. Then he found the city is in distress. ಅದು ಮಾತ್ರವಲ್ಲದೆ ಆತನು ನೋಡುತ್ತಾನೆ ಒಂದು ಪಟ್ಟಣವು ಬಹಳ ಒಂದು ಖಿನ್ನತೆಗೆ ಒಳಗಾಗಿರುವುದನ್ನು ಆತನು ಕಾಣುತ್ತಾನೆ. And it lies in waste. ಅದು ಮಾತ್ರವಲ್ಲ, ಏನಕ್ಕೂ ಉಪಯೋಗ ಇಲ್ಲದ ರೀತಿಯಲ್ಲಿ ಅದು ಬಿದ್ದಿರುವುದನ್ನು ನೋಡುತ್ತಾನೆ. Why? ಯಾಕೆ? The walls are broken. ಯಾಕಂದ್ರೆ ಗೋಡೆಯು ಮುರಿಯಲ್ಪಟ್ಟಿದೆ. And the gates were removed. ಅಲ್ಲಿ ದ್ವಾರಗಳು ತೆರೆಯಲ್ಪಟ್ಟಿದೆ. There are no doors. ಅದಕ್ಕೆ ದ್ವಾರಗಳೇ ಇಲ್ಲ. The enemies reproach the people who are living in Jerusalem. ಯೆರೂಸಲೇಮಿನ ಒಳಗಡೆ ಇರುವಂತ ಜನರಿಗೆ ಶತ್ರುಗಳು ಹಿಂದಟ್ಟಿಸಿಕೊಂಡು ಬರುವ ರೀತಿಯಲ್ಲಿ ಕಾಣಲ್ಪಡುತ್ತಿದ್ದಾರೆ. Because there was no wall, no gate, and the enemies can freely come and spoil, damage the city and go back. ಯಾಕೆ ಎಂದು ನೋಡಬೇಕಾದ್ರೆ ಆ ಒಂದು ಪಟ್ಟಣದಲ್ಲಿ ನೋಡಬೇಕಾದ್ರೆ ಗೋಡೆಯೂ ಇಲ್ಲ, ದ್ವಾರಗಳು ಇಲ್ಲ. ಅದರ ನಿಮಿತ್ತವಾಗಿ ಶತ್ರು ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ಬಂದು ಅಲ್ಲಿ ಇರುವಂತದನ್ನು ಹಾಳು ಮಾಡಿ ಹೋಗುವ ಪರಿಸ್ಥಿತಿಯು ಕಾಣಲ್ಪಡುತ್ತಿದೆ ಯೆರೂಸಲೇಮಿನಲ್ಲಿ. Today you take your life, my dear friends. ನನ್ನ ಪ್ರೀತಿಯುಳ್ಳ ಸಹೋದರನೇ, ಈ ಒಂದು ದಿನದಲ್ಲಿ ನಿನ್ನ ಜೀವನವನ್ನು ನೋಡು. See the walls around you, whether they are intact or broken. ನಿನ್ನ ಸುತ್ತಲೂ ಇರುವಂತ ಗೋಡೆಗಳನ್ನು ಪರೀಕ್ಷಿಸಿ ನೋಡು, ಅದು ಕಟ್ಟಲ್ಪಟ್ಟಿದ್ಯಾ ಇಲ್ಲವೇ ಮುರಿದು ಬಿಡಲ್ಪಟ್ಟಿದ್ಯಾ. Here Nehemiah saw the people were in distress. ಇಲ್ಲಿ ನೆಹೆಮೀಯನು ನೋಡುತ್ತಾನೆ, ಅಲ್ಲಿರುವಂತ ಜನರು ಬಹಳ ಖಿನ್ನತೆಗೆ ಒಳಗಾಗಿರುವುದನ್ನು ಆತನು ಕಾಣುತ್ತಾನೆ. In our lives we meet this distress often. ನಾವು ನಮ್ಮ ಜೀವನದಲ್ಲಿಯೂ ಸಹ ಈ ಒಂದು ಖಿನ್ನತೆಗೆ ಒಳಗಾಗುತ್ತೇವೆ ಅನೇಕ ಬಾರಿ. We suffer from our enemies. ನಾವು ನಮ್ಮ ಶತ್ರುಗಳಿಂದ ಅನೇಕ ಬಾಧೆಗಳಿಗೆ ಒಳಗಾಗುತ್ತೇವೆ. Because the walls are broken, enemies come easily and go. ಯಾಕೆಂದ್ರೆ ಶತ್ರುವು ಸಾಧಾರಣ ರೀತಿಯಲ್ಲಿ ಆತನು ಒಳಗಡೆ ಪ್ರವೇಶಿಸುತ್ತಿದ್ದಾನೆ. ಯಾಕೆಂದ್ರೆ ಆ ನಮ್ಮ ಗೋಡೆಗಳು ಕೆಡವಲ್ಪಟ್ಟಿದೆ. So many the evil things come into our life and spoil our life. ಅನೇಕ ಶಾಪಗ್ರಸ್ತವಾದ ಕಾರ್ಯಗಳು ನಮ್ಮ ಒಳಗಡೆ ಬಂದು ನಮ್ಮ ಜೀವನವನ್ನು ನಾಶ ಮಾಡಿಬಿಡುತ್ತದೆ. The sin, the curse, the evil things happening in our life day and day out. ಪಾಪಗಳು, ಶಾಪಗಳು, ಅಕ್ರಮಗಳು ನಮ್ಮ ಜೀವನದಲ್ಲಿ ಅನುದಿನವೂ ನಡೆಯುತ್ತಿದೆ. We lose our peace. ನಮ್ಮಲ್ಲಿರುವಂತ ಸಮಾಧಾನವನ್ನು ಕಳೆದುಕೊಳ್ಳುತ್ತಿದ್ದೇವೆ. All the time in distress. ಯಾವಾಗ ನೋಡಿದರೂ ನಾವು ಒಂದು ಬಾಧೆಗೆ, ಖಿನ್ನತೆಗೆ ಒಳಗಾಗಿದ್ದೇವೆ. All the time you have been attacked by enemies. ಯಾವಾಗಲೂ ಶತ್ರುಗಳು ನಮ್ಮನ್ನು ಬಾಧಿಸುತ್ತಿದ್ದಾರೆ, ಬಾಧಿಸುತ್ತಲೇ ಇದ್ದಾರೆ. Oh my dear friend, it's the time that you see. Take a look of your life. ಓ ನನ್ನ ಪ್ರೀತಿಯುಳ್ಳ ಸ್ನೇಹಿತರೆ, ಈ ಒಂದು ದಿನದಲ್ಲಿ ನಿಮಗೆ ಕೊಟ್ಟಿರುವಂತ ಒಂದು ಸಂದರ್ಭವಾಗಿದೆ ನಿಮ್ಮ ಜೀವನವನ್ನು ಪರೀಕ್ಷಿಸಿ ನೋಡೋದಕ್ಕೋಸ್ಕರ. We are not able to sleep peacefully. ನಾವು ಸಮಾಧಾನದಿಂದ ನಿದ್ದೆ ಮಾಡೋದಕ್ಕೆ ಆಗುತ್ತಿಲ್ಲ. We are not secured. ಇಲ್ಲವಾದರೆ ನಾವು ಸಂರಕ್ಷಣೆಯಲ್ಲಿ ಇಲ್ಲ. All the time filled with a fear. ನಾವು ಭಯದಿಂದ ತುಂಬಿದ್ದೇವೆ. We do not know what will happen when. ನಮಗೆ ಗೊತ್ತಿಲ್ಲ ಏನಾಗುತ್ತದೆ ಎಂದು. Here Nehemiah goes to the city and takes a survey where all the walls are broken. ಇಲ್ಲಿ ನೆಹೆಮೀಯ ಪ್ರವಾದಿಯು ಆತನ ಯೆರೂಸಲೇಮ್ ಪಟ್ಟಣಕ್ಕೆ ಹೋಗಿ ಪರೀಕ್ಷಿಸಿ ಎಲ್ಲೆಲ್ಲಿ ಗೋಡೆಗಳು ಮುರಿಯಲ್ಪಟ್ಟಿದೆ ಎಂದು ಪರೀಕ್ಷಿಸುವುದಕ್ಕೆ ಹೋಗುತ್ತಾನೆ. First of all, we must understand we require a security around us. ಮೊಟ್ಟ ಮೊದಲನೇದಾಗಿ ನಾವು ಅರಿತುಕೊಳ್ಳಬೇಕು, ನಮ್ಮ ಸುತ್ತಲೂ ಒಂದು ಸುರಕ್ಷತೆ ಅವಶ್ಯಕತೆ ಉಂಟು. Our life is not secured if we do not have a compound wall around us. ಯಾವಾಗ ನಮ್ಮ ಜೀವನವು ಸಂರಕ್ಷಣೆ ಇಲ್ಲದ ರೀತಿಯಲ್ಲಿ, ನಮ್ಮ ಸುತ್ತಲೂ ಗೋಡೆಗಳು ಇಲ್ಲದೆ ಇರುವ ರೀತಿಯಲ್ಲಿ ಕಾಣಲ್ಪಡುತ್ತದೋ, then anybody can come and go in our life. ಯಾರಾದರೂ ಸಾಧಾರಣವಾಗಿ ಒಳಗಡೆ ಬಂದು ಹೊರಗಡೆ ಹೋಗಬಹುದು ನಮ್ಮ ಜೀವನದಲ್ಲಿ. People want freedom.
ಜನರಿಗೆ ಅಲ್ಲಿ ಸ್ವಾತಂತ್ರ್ಯ ಬೇಕು. They don't want any compound wall. ಯಾವ ಒಂದು ಗೋಡೆಗಳು ಅವರಿಗೆ ಬೇಡ. Have you seen people who live without any limitations? ನೀವು ಯಾವ್ದಾದ್ರು ಒಂದು ವ್ಯಕ್ತಿಯನ್ನು ಗಮನಿಸಿ ನೋಡಿದ್ದೀರಾ, ಏನು ಒಂದು ತಡೆ ಇಲ್ಲದ ರೀತಿಯಲ್ಲಿ ಜೀವನವನ್ನು ನಡೆಸುತ್ತಿರುವಂತ ವ್ಯಕ್ತಿಗಳನ್ನು? Have you seen a house ಯಾವ್ದಾದ್ರು ಒಂದು ಮನೆಯನ್ನು ನೋಡಿದ್ದೀರಾ, without a compound wall? ಅಲ್ಲಿ ಗೋಡೆಗಳಿಲ್ಲದ ರೀತಿಯಲ್ಲಿ ನಿರ್ಮಾಣವಾಗಿರುವಂತ ಮನೆಗಳನ್ನು ನೋಡಿದ್ದೀರಾ? Well, it's a common sense when you build your house, you require compound wall with a gate. ಇದು ಒಂದು ಸಾಧಾರಣವಾಗಿರುವಂತ ಜ್ಞಾನವಾಗಿದೆ. ಯಾಕೆಂದ್ರೆ ನೀವು ಮನೆಯನ್ನು ಕಟ್ಟುವಂತ ಸಮಯದಲ್ಲಿ ಆ ಒಂದು ಮನೆಗೆ ಗೋಡೆಯ ಅವಶ್ಯಕತೆ ಉಂಟು, ದ್ವಾರಗಳ ಅವಶ್ಯಕತೆ ಉಂಟು. Any city is built, it's built with a wall. ಯಾವುದೇ ಒಂದು ಪಟ್ಟಣವನ್ನು ಅವರು ಕಟ್ಟುವಂತ ಸಮಯದಲ್ಲಿ ಅದು ಪೂರ್ತಿಯಾಗಿ ಗೋಡೆಯಿಂದ ಅದನ್ನು ನಿರ್ಮಿಸುತ್ತಾರೆ. Go and see any palace. ಯಾವ್ದಾದ್ರು ಒಂದು ಅರಮನೆಗಳನ್ನು ನೋಡಿರಿ. Is the palace is on an open ground? No. ಒಂದು ವೇಳೆ ಅರಮನೆಯು ಅಲ್ಲಿ ಬರಿದಾಗಿರುವಂತ ಜಾಗದಲ್ಲಿ ಕಟ್ಟುತ್ತಾರಾ? ಇಲ್ಲವಾ? ಇಲ್ಲ. All around there's a big compound wall. ಅದರ ಸುತ್ತಲೂ ದೊಡ್ಡದಾಗಿರುವಂತ ಗೋಡೆಗಳನ್ನು ನಿರ್ಮಿಸುತ್ತಾರೆ. And the gates. ಅದಕ್ಕೆ ಬೇಕಾಗಿರುವಂತ ಬಾಗಿಲುಗಳನ್ನು ಇಡುತ್ತಾರೆ. Prevent the enemies entering in freely. ಶತ್ರುಗಳು ಒಳಗಡೆ ಸಾಧಾರಣವಾಗಿ ಬರದ ರೀತಿಯಲ್ಲಿ ಅದು ತಡೆಯಾಕಿ ನಿಲ್ಲಿಸುವುದಕ್ಕೆ ಅದನ್ನು ನಿರ್ಮಿಸುತ್ತಾರೆ. We must prevent the enemies entering into our lives. ನಾವು ಸಹ ನಮ್ಮ ಜೀವನದಲ್ಲಿ ಶತ್ರುಗಳು ಒಳಗಡೆ ಬರದ ರೀತಿಯಲ್ಲಿ ನಾವು ಅವರನ್ನು ಕಟ್ಟಿ ಹಾಕಬೇಕು. We must prevent the satanic power entering into our lives. ಸೈತಾನನ ಶಕ್ತಿಯು ನಮ್ಮ ಒಳಗಡೆ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡದ ರೀತಿಯಲ್ಲಿ ನಾವು ಅದಕ್ಕೆ ತಡೆಗೋಡೆಯಾಗಿ ನಿಲ್ಲಿಸಬೇಕು. So we need a compound wall. ನಮಗೆ ಬೇಕಾಗಿರುವಂತದ್ದು ಅದೊಂದು ಗೋಡೆಯ ಅವಶ್ಯಕತೆ ಉಂಟು. God himself, when he made Eden, he kept a wall all around. ಅಲ್ಲಿ ದೇವರು ಆ ಒಂದು ಏದೇನ್ ತೋಟವನ್ನು ಆತ ನಿರ್ಮಿಸುವಂತ ಸಮಯದಲ್ಲಿ ಸುತ್ತಲೂ ಗೋಡೆಗಳನ್ನು ನಿರ್ಮಿಸಿದನು. When God created the heaven and the earth, even here he kept a wall around various things. ದೇವರು ಆಕಾಶವನ್ನು ಭೂಮಿಯನ್ನು ಆತ ನಿರ್ಮಿಸುವಂತ ಸಮಯದಲ್ಲಿ ಈ ಲೋಕದಲ್ಲಿಯೂ ಸಹ ಅನೇಕ ಕಾರ್ಯಗಳನ್ನು ಆತ ನಿರ್ಮಿಸಿದ್ದಾನೆ. Bible very clearly says when God made the water, the sea, oceans, he kept a wall for the oceans. ವಾಕ್ಯವು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಆತನು ಸಮುದ್ರಗಳನ್ನು ಉಂಟು ಮಾಡುವಂತ ಸಮಯದಲ್ಲಿ ಸಮುದ್ರಗಳಿಗೂ ಸಹ ಆತನು ಒಂದು ತಡೆಯನ್ನು ನಿಲ್ಲಿಸಿದ್ದಾನೆ. Bible says in Job 38 verse 10, ಯೋಬನು ಬರೆದ ಪುಸ್ತಕ 38ನೇ ಅಧ್ಯಾಯದ 10ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, when I fixed my limit for it and set bars and doors and said, this far you may come but not further. See, God, when he created the earth, the waters, the sea, the ocean, God kept a compound wall for the sea also, saying, this is your limit, beyond that you should not come. ಇಲ್ಲಿ ನಾವು ನೋಡುತ್ತೇವೆ, ದೇವರು ಆತನು ಸಮುದ್ರವನ್ನು ನೀರನ್ನು ಆತನು ಉಂಟು ಮಾಡುವಂತ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಅದಕ್ಕೆ ಒಂದು ತಡೆಗೋಡೆಯನ್ನು ದೇವರು ನಿರ್ಮಿಸಿದ್ದಾನೆ. ಇದರ ನಂತರ ನೀನು ಮುಂದಕ್ಕೆ ಹೋಗಬಾರದು ಎಂದು ದೇವರು ಅದಕ್ಕೆ ಆಜ್ಞೆಯನ್ನು ಕೊಟ್ಟಿದ್ದಾನೆ. ಅದನ್ನು ನೀವು ಯೋಬನು ಬರೆದ ಪುಸ್ತಕ 38ನೇ ಅಧ್ಯಾಯದ 10ನೇ ವಾಕ್ಯದಲ್ಲಿ ಓದಬಹುದು. ಇದಲ್ಲದೆ ಸಮುದ್ರಕ್ಕೆ ನನ್ನ ಇಷ್ಟದ ಎಲೆಯನ್ನು ಕಟ್ಟಿ ಅಗುಲಿ ಕದಗಳನ್ನು ಹಾಕಿ ಇಲ್ಲಿಯ ತನಕ ಬರಬಹುದು ಎಂದು ಅಪ್ಪಣೆ ಕೊಟ್ಟಿದ್ದಾನೆ. Hallelujah. Hallelujah. God keeps limit for everything, my dear friend. ನನ್ನ ಪ್ರೀತಿ ಉಳ್ಳ ಸ್ನೇಹಿತರೆ, ದೇವರು ಎಲ್ಲದಕ್ಕೂ ಒಂದು ತಡೆಗೋಡೆಯನ್ನು ನಿರ್ಮಿಸಿದ್ದಾನೆ. But human, we do not want to have any limit in our lives. We want to be free people. We want everything open. ಆದರೆ ಮನುಷ್ಯರಾಗಿರುವಂತ ನಾವುಗಳು ಯಾವುದು ತಡೆಯಾಗಿರಬಾರದು ಎಂದು ನಾವು ಭಾವಿಸಿಕೊಳ್ಳುತ್ತೇವೆ. ಅದು ಮಾತ್ರವಲ್ಲ, ನಾವು ಸಾಧಾರಣ ರೀತಿಯಲ್ಲಿ ಎಲ್ಲವೂ ಸ್ವತಂತ್ರವಾಗಿ ನಾವು ಹಾರಾಡಬೇಕೆಂಬುದು ನಮ್ಮ ಜೀವನದ ಬುದ್ಧಿಯಾಗಿದೆ. Proverbs chapter 25 verse 28 says, Proverbs, ಅಲ್ಲಿ ಜ್ಞಾನೋಕ್ತಿಗಳು 25ನೇ ಅಧ್ಯಾಯದ 28ನೇ ವಾಕ್ಯವು ಬರೆಯಲ್ಪಟ್ಟಿದೆ, he that hath no rule over his own spirit is like a city that is broken down and without walls. ಅಲ್ಲಿ ಜ್ಞಾನೋಕ್ತಿಗಳು 25ನೇ ಅಧ್ಯಾಯದ 28ನೇ ವಾಕ್ಯವು ಬರೆಯಲ್ಪಟ್ಟಿದೆ, ಆತ್ಮವನ್ನು ಸ್ವಾಧೀನ ಮಾಡಿಕೊಳ್ಳದವನು ಗೋಡೆ ಬಿದ್ದ ಆಳೂರಿಗೆ ಸಮಾನ. Hallelujah. Hallelujah. If you do not have any control, any compound wall for you, my dear friend, you are like a broken city. ನನ್ನ ಪ್ರೀತಿ ಉಳ್ಳ ಸ್ನೇಹಿತನೇ, ಒಂದು ವೇಳೆ ನಿನ್ನ ಜೀವನದಲ್ಲಿ ಗೋಡೆಗಳು ಇಲ್ಲದೆ ಹೋದರೆ, ತಡೆಗಳು ಇಲ್ಲದೆ ಹೋದರೆ, ನೀನು ಮುರಿದು ಬಿದ್ದಿರುವಂತ ಪಟ್ಟಣಗಳ ರೀತಿಯಲ್ಲಿ ಕಾಣಲ್ಪಡುತ್ತಿದ್ದೀಯಾ. Even a street dog will come into your house. ಅದು ಮಾತ್ರ ಅಲ್ಲದೆ ಬೀದಿ ನಾಯಿಗಳು ಸಹ ನಿನ್ನ ಮನೆಯ ಒಳಗಡೆ ಪ್ರವೇಶಿಸುತ್ತವೆ. If you do not have a compound wall for your house, what happens? Street dogs will come into your house. ಒಂದು ವೇಳೆ ನಿಮ್ಮ ಮನೆಗೆ ಗೋಡೆಗಳಿಲ್ಲದೆ ಹೋದರೆ ಬೀದಿಯಲ್ಲಿ ಹೋಗುತ್ತಿರುವಂತ ನಾಯಿಗಳು ಒಳಗಡೆ ಬಂದು ಪ್ರವೇಶ ಮಾಡುವುದಕ್ಕೆ ಪ್ರವೇಶಿಸುತ್ತವೆ. That's what happening in our life.
ಇದೇ ನಮ್ಮ ಜೀವನದಲ್ಲೂ ನಡೆಯುವುದಕ್ಕೆ ಪ್ರಾರಂಭವಾಗುತ್ತದೆ. If there is no compound wall for your life, my dear friend, all satanic power, all evil people, all dirty things will come into your house. ನೀವು ಒಂದು ವೇಳೆ ಈ ಒಂದು ರೀತಿಯಾದ ಗೋಡೆಗಳು ಇಲ್ಲದೆ ಹೋದರೆ ನಿನ್ನ ಜೀವನದ ಒಳಗಡೆ ನಿನ್ನ ಮನೆಯ ಒಳಗಡೆ ಕಸದ ಕಾರ್ಯಗಳು, ಅದು ಮಾತ್ರವಲ್ಲ ಅದು ದುರ್ವಾಸನೆ ಹೊಡೆಯುವಂತ ಕಾರ್ಯಗಳು ನಿನ್ನ ಮನೆಯ ಒಳಗಡೆ ಪ್ರವೇಶಿಸುವುದಕ್ಕೆ ಪ್ರಾರಂಭಿಸುತ್ತದೆ. If you do not have a wall, my dear friend, enemies will easily walk into your house. ನನ್ನ ಪ್ರೀತಿಯುಳ್ಳ ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಜೀವನದಲ್ಲಿ ಮನೆಯಲ್ಲಿ ಆ ಒಂದು ಗೋಡೆಗಳಿಲ್ಲದೆ ಹೋದರೆ ಶತ್ರುವು ಸಾಧಾರಣವಾಗಿ ಒಳಗಡೆ ಪ್ರವೇಶಿಸುತ್ತಾನೆ. This compound wall helps two way. ಈ ಒಂದು ಗೋಡೆಗಳು ಎರಡು ರೀತಿಯಾಗಿ ನಮಗೆ ರಕ್ಷಣೆಯನ್ನು ಕೊಡುತ್ತದೆ. One, prevent your enemies to come and attack. ಮೊಟ್ಟ ಮೊದಲನೇದಾಗಿ ಶತ್ರುವು ನಿಮ್ಮನ್ನು ಅಲ್ಲಿ ಬಂದು ಸಂಹರಿಸಬೇಕು ಎಂದು ಆತನು ಬರುವಂತ ಸಮಯದಲ್ಲಿ ಅದರಿಂದ ನಿಮಗೆ ಬಿಡುಗಡೆ ಕೊಡುತ್ತದೆ. Second, ಎರಡನೆಯದಾಗಿ you also will not enter into the enemy's territories. ನೀವು ಸಹ ಶತ್ರುವಿನ ಕೋಟೆ ಒಳಗಡೆ ನೀವು ಸಹ ಪ್ರವೇಶ ಮಾಡುವುದಿಲ್ಲ. Hallelujah. ಹಲ್ಲೆಲೂಯಾ. If you don't have compound wall, you will enter into somebody's house also. ನೀವು ಒಂದು ವೇಳೆ ನಿಮ್ಮ ಮನೆಗಳಿಗೆ ಗೋಡೆ ಇಲ್ಲದೆ ಹೋದರೆ ಬೇರೆಯವರ ಮನೆಯ ಒಳಗಡೆ ನೀವು ಹೋಗಿ ಪ್ರವೇಶಿಸುತ್ತೀರಾ. That's what happening in Indian Ocean. ಈ ದಿನದಲ್ಲಿ ಭಾರತದ ಆ ಒಂದು ಸಮುದ್ರದಲ್ಲಿ ಅದೇ ನಡೆಯುತ್ತಿದೆ. Though there is a limit in the ocean, about 15 kilometers limit is allowed for Indian vessels to fish. Most of our fishing boats enter into Sri Lanka water area, and they were caught by the Sri Lankans. ಅಲ್ಲಿ ಒಂದು ಆಜ್ಞೆ ಉಂಟು. ನಮ್ಮ ಭಾರತ ದೇಶದಲ್ಲಿ ಇರುವಂತ ಮೀನುಗಾರರು ಅವರು ಆ ಒಂದು ಭಾರತದ ಸಮುದ್ರಕ್ಕೆ ಹೋಗಿ ಮೀನನ್ನು ಹಿಡಿಯುವಂತ ಸಮಯದಲ್ಲಿ ಸರಿಸುಮಾರು ಭಾರತದಿಂದ 15 ಕಿಲೋಮೀಟರ್ಗಳವರೆಗೂ ಮಾತ್ರವೇ ಹೋಗಿ ಮೀನನ್ನು ಹಿಡಿಯಬೇಕು. ಅದು ಒಂದು ಆಜ್ಞೆ ಆಗಿದೆ. ಆದರೆ ನಮ್ಮ ಭಾರತದಲ್ಲಿ ಇರುವಂತ ಮೀನುಗಾರರು ಅದನ್ನು ದಾಟಿ ಮುಂದಕ್ಕೆ ಹೋಗಿ ಶ್ರೀಲಂಕಾ ದೇಶಕ್ಕೆ ಹೋಗುವಂತ ಸಮಯದಲ್ಲಿ ಶ್ರೀಲಂಕಾ ದೇಶದಲ್ಲಿರುವಂತವರು ಅವರನ್ನು ಸೆರೆಯಾಳಾಗಿ ಹಿಡಿದಿಟ್ಟಿದ್ದಾರೆ. If you cross your border, ನೀವು ನಿಮಗೆ ಇಟ್ಟಿರುವಂತ ಆ ಒಂದು ಗೆರೆಯನ್ನು ನೀವು ದಾಟುವುದಾದರೆ, if you don't have a limitation in your life, ನಿಮಗೆ ಆ ಒಂದು ತಡೆ ಇಲ್ಲದೆ ಹೋದರೆ ನಿಮ್ಮ ಜೀವನದಲ್ಲಿ you will enter into enemy's territory. ನೀವು ಶತ್ರುವಿನ ಕೋಟೆಯ ಒಳಗಡೆ ಪ್ರವೇಶಿಸುತ್ತೀರಾ. And they will catch you. ಅವರು ನಿಮ್ಮನ್ನು ಸೆರೆಯಾಳಾಗಿ ಹಿಡಿದುಕೊಳ್ಳುತ್ತಾರೆ. Do you understand this? ಅರ್ಥವಾಗುತ್ತಿದೆಯಾ ನಿಮಗೆ? Compound wall is required even for us not to stray into the enemy's territory. ನಮಗೆ ಈ ಒಂದು ಗೋಡೆಗಳು ಬಹಳ ಅವಶ್ಯಕತೆ ಉಳ್ಳದಾಗಿದೆ. ಯಾಕೆಂದ್ರೆ ಶತ್ರುವಿನ ಜಾಗಕ್ಕೆ ನಾವು ಹೋಗಿ ಪ್ರವೇಶಿಸದ ರೀತಿಯಲ್ಲಿ ಅದು ನಮಗೆ ತಡೆಯಾಗಿ ನಿಂತುಕೊಳ್ಳುತ್ತದೆ. Often many Pakistanis are caught in India. Pakistanis. ಅನೇಕ ಪಾಕಿಸ್ತಾನದವರು ನಮ್ಮ ಭಾರತ ದೇಶದಲ್ಲಿ ಅವರನ್ನು ಸೆರೆಯಾಳಾಗಿ ಹಿಡಿದಿಟ್ಟುಕೊಂಡಿದ್ದಾರೆ. Why? ಯಾಕೆ? They crossed into our boundary. ಅವರು ನಮ್ಮ ಜಾಗಕ್ಕೆ ಒಳ ಪ್ರವೇಶಿಸುತ್ತಾರೆ. And some of the Indians are caught in Pakistan. Why? They have strayed into their territory. ಕೆಲವು ಭಾರತ ದೇಶದಲ್ಲಿರುವಂತ ಜನರು ಪಾಕಿಸ್ತಾನದವರು ಅವರನ್ನು ಸೆರೆಯಾಳಾಗಿ ಹಿಡಿದಿಟ್ಟುಕೊಂಡಿದ್ದಾರೆ. ಯಾಕೆ? ಅನೇಕ ಜನರು ಗೊತ್ತಿಲ್ಲದ ರೀತಿಯಲ್ಲಿ ಆ ಒಂದು ಬಾರ್ಡರ್ ಅನ್ನು ದಾಟಿ ಮುಂದಕ್ಕೆ ಹೋಗಿದ್ದಾರೆ. You should not cross the border, my dear friend. ಅಲ್ಲಿ ನಿಮಗೆ ಕೊಟ್ಟಿರುವಂತ ಆ ಒಂದು ಗೆರೆಯನ್ನು ದಾಟಬಾರದು The ಸ್ನೇಹಿತರೆ. compound wall is a must in everyone's life. ಪ್ರತಿಯೊಬ್ಬರ ಜೀವನದಲ್ಲಿ ಈ ಒಂದು ಗೋಡೆಗಳು ಬಹಳ ಅವಶ್ಯಕತೆ ಉಳ್ಳದಾಗಿದೆ. How do you build my compound wall, you will ask? ನೀವು ಪ್ರಶ್ನೆಯನ್ನು ಕೇಳಬಹುದು, ಯಾವ ರೀತಿಯಲ್ಲಿ ಈ ಗೋಡೆಗಳನ್ನು ನಿರ್ಮಿಸುವುದಕ್ಕೆ ಸಾಧ್ಯ ಎಂದು. How I'll build a wall around me ಯಾವ ರೀತಿಯಲ್ಲಿ ನನ್ನ ಸುತ್ತಲೂ ಗೋಡೆಗಳನ್ನು ನಿರ್ಮಿಸಿಕೊಳ್ಳಬಹುದು to ಎಂದು protect ಕೇಳಬಹುದು. me from my enemies? ನನ್ನ ಶತ್ರುವಿನಿಂದ ನನ್ನನ್ನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ In Job chapter ಯೋಬನು 1 verse 9, ಯೋಬನು ಬರೆದ ಪುಸ್ತಕ 1ನೇ ಅಧ್ಯಾಯದ 9ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. there the Satan coming to Lord and asking, when Satan came to Lord, God asked Satan, where are you coming from? Then Satan told that I'm coming from Job. ಇಲ್ಲಿ ನಾವು ಓದುತ್ತೇವೆ, ದೇವರು ಅಲ್ಲಿ ಸೈತಾನನ್ನು ನೋಡಿ ಕೇಳುತ್ತಾರೆ, ಸೈತಾನನೇ ನೀನು ಎಲ್ಲಿಂದ ಬರುತ್ತಿದ್ದೀಯಾ ಎಂದು ಕೇಳಬೇಕಾದ್ರೆ ಸೈತಾನನು ಉತ್ತರ ಕೊಡುತ್ತಾನೆ, ನಾನು ಯೋಬನ ಮನೆಯಿಂದ ನಾನು ಆತನನ್ನು ನೋಡಿಕೊಂಡು ಬರುತ್ತಿದ್ದೇನೆ ಎಂದು ಉತ್ತರ ಕೊಡುತ್ತಾನೆ ದೇವರಿಗೆ. You see this very good conversation. ಇದು ನೋಡಿರಿ ಯಾವ ರೀತಿಯಾದ ಒಂದು ಒಳ್ಳೆಯ ಸಂಭಾಷಣೆ ಎಂದು. Then the Satan answered the Lord. God said, did you watch my son Job? ಅಲ್ಲಿ 7ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ,
ಯೆಹೋವನು ಸೈತಾನನನ್ನು ಎಲ್ಲಿಂದ ಬಂದಿ ಎಂದು ಕೇಳಲು ಸೈತಾನನು ಯೆಹೋವನಿಗೆ ಭೂಲೋಕದಲ್ಲಿ ಸಂಚರಿಸುತ್ತಾ ಅಲ್ಲಲ್ಲಿ ತಿರುಗುತ್ತಾ ಇದ್ದು ಬಂದೆನು ಎಂದು ಹೇಳಿದನು. ಆಗ ಯೆಹೋವನು, ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟಿಯಾ? ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿ ಕೆಟ್ಟದನ್ನು ನಿರಾಕರಿಸುತ್ತಾ ನಿರ್ದೋಷಿಯು ಯಥಾರ್ಥ ಚಿತ್ತನು ಆಗಿದ್ದಾನೆ. Hallelujah. Hallelujah. The Satan was watching Job and his family. ಈ ಸೈತಾನನ್ನು ನೋಡಿರಿ, ಯೋಬನು ಮತ್ತೆ ಆತನ ಕುಟುಂಬವನ್ನು ಆತನು ಯಾವಾಗಲೂ ನೋಡುತ್ತಲೇ ಇದ್ದಾನೆ. And now he answers in 9. The Satan answered Lord and said, does Job fear God for nothing? ಇಲ್ಲಿ 9ನೇ ವಾಕ್ಯದಲ್ಲಿ ಅಲ್ಲಿ ನೋಡಿರಿ, ಸೈತಾನನು ದೇವರಿಗೆ ಒಂದು ಉತ್ತರವನ್ನು ಕೊಡುತ್ತಾನೆ. ಅದಕ್ಕೆ ಸೈತಾನನು, ಯೋಬನು ದೇವರಲ್ಲಿ ಭಯಭಕ್ತಿಯನ್ನು ಲಾಭವಿಲ್ಲದೆ ಇಟ್ಟಿದ್ದಾನೋ? Have you not made a hedge around him, around his household, and around all that he has on every side, and you have blessed him? ನೀನು ಅವನಿಗೂ ಅವನ ಮನೆಗೂ ಅವನ ಎಲ್ಲ ಸ್ವಾಸ್ಥ್ಯಕ್ಕೂ ಸುತ್ತಮುತ್ತಲು ಬೇಲಿಯನ್ನು ಹಾಕಿದ್ದೀಯಲ್ಲವಾ? Hallelujah. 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 Where can we get a wall around us? ಎಲ್ಲಿಂದ ನಮಗೆ ಒಂದು ಗೋಡೆಗಳು ನಮ್ಮ ಸುತ್ತಲೂ ಬರುತ್ತದೆ? Hello. If you want to build a wall around you, it is God who can put a wall around you. ನೀನು ಒಂದು ವೇಳೆ ನಿನ್ನ ಜೀವನದಲ್ಲಿ ಗೋಡೆಗಳನ್ನು ನಿರ್ಮಿಸಬೇಕೆಂದು ನೀನು ಬಯಸುವುದಾದರೆ ಅದು ದೇವರಿಂದ ಮಾತ್ರ ನಿರ್ಮಿಸುವುದಕ್ಕೆ ಸಾಧ್ಯ. Here Satan says to Lord, saying that you have put a compound wall around Job and you protected him and you blessed him. ಅಲ್ಲಿ ಸೈತಾನನು ನೋಡಿರಿ, ದೇವರಿಗೆ ಒಂದು ಉತ್ತರವನ್ನು ಕೊಡುತ್ತಾನೆ. ನೀನು ಯೋಬನ ಸುತ್ತಲೂ ಆತನ ಮನೆಯ ಸುತ್ತಲೂ ಆತನ ಸ್ವಾಸ್ಥ್ಯದ ಸುತ್ತಲೂ ನೀನು ಪೂರ್ತಿಯಾಗಿ ಬೇಲಿಯನ್ನು ಹಾಕಿದ್ಯಾ. ಅದು ಮಾತ್ರವಲ್ಲದೆ ಆತನಿಗೆ ನೀನು ಸುರಕ್ಷತೆಯನ್ನು ಕೊಟ್ಟು ಆತನನ್ನು ಆಶೀರ್ವದಿಸಿದ್ಯಾ ಎಂದು ಹೇಳುತ್ತಾನೆ. Because he fears you. ಯಾಕೆ? ಆತನು ನಿನ್ನ ಮೇಲೆ ಭಯಭಕ್ತಿ ಉಳ್ಳವನಾಗಿದ್ದಾನೆ. Hallelujah. Hallelujah. And those who fear the Lord will have a compound wall around them, protecting them from all evil things, satanic powers. ಯಾರ್ಯಾರು ದೇವರ ಮೇಲೆ ಭಯಭಕ್ತಿ ಉಳ್ಳವರಾಗಿದ್ದಾರೋ ಅವರಿಗೆ ದೇವರು ಅವರ ಸುತ್ತಲೂ ಆತನು ತನ್ನ ಬೇಲಿಯನ್ನು ಹಾಕಿ ಶತ್ರುವಿನಿಂದ, ಅದು ಮಾತ್ರವಲ್ಲ ಸೈತಾನನ ಶಕ್ತಿಗಳಿಂದ ಅದರಿಂದ ಬಿಡುಗಡೆ ಮಾಡಿ ದೇವರು ಅವರನ್ನು ಕಾಪಾಡುವಂತವನಾಗಿದ್ದಾನೆ. And within the wall, God blesses you. ಅದು ಮಾತ್ರವಲ್ಲದೆ ನೀವು ಒಂದು ಬೇಲಿಯ ಒಳಗಡೆ ಇರುವಂತ ಸಮಯದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸುವಂತವನಾಗಿದ್ದಾನೆ. You require a wall around you, my dear friend, protect from all your enemies. ನೀವು ನಿಮ್ಮ ಶತ್ರುಗಳಿಂದ ಸಂರಕ್ಷಣೆಯನ್ನು ಹೊಂದಿಕೊಳ್ಳಬೇಕೆಂದು ನೀವು ಬಯಸುವುದಾದರೆ ನನ್ನ ಪ್ರೀತಿಯುಳ್ಳ ಸ್ನೇಹಿತರೆ, ನಿಮಗೆ ದೇವರಿಂದ ಒಂದು ಸಂರಕ್ಷಣೆಯ ಅವಶ್ಯಕತೆ ಉಂಟು. Hallelujah. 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 And Isaiah chapter 49 verse 16 says, behold, I have graven thee upon the palms of a hand, thy walls are continually before me. ಅಲ್ಲಿ ನೋಡುತ್ತೇವೆ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 49ನೇ ಅಧ್ಯಾಯದ 16ನೇ ವಾಕ್ಯದಲ್ಲಿ ಅಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 49ನೇ ಅಧ್ಯಾಯದ 16ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. 1:6. ಈಗೋ ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಕಣ್ಣ ಎದುರಿನಲ್ಲಿವೆ. Hallelujah. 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 The one who fears God, where God keeps in his palm, and his walls are before God. God watches your wall, whether it's getting broken, all that God watches. ಇಲ್ಲಿ ನೋಡಿರಿ, ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯಾರ್ಯಾರು ದೇವರ ಮೇಲೆ ಭಯಭಕ್ತಿ ಉಳ್ಳವರಾಗಿದ್ದಾರೋ ಅವರನ್ನು ದೇವರು ತನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡು, ಅದು ಮಾತ್ರವಲ್ಲ ಆತನ ಪೌಳಿ ಗೋಡೆಗಳನ್ನು ಆತನು ನಿರ್ಮಿಸಿ ಅವರನ್ನು ಸಂರಕ್ಷಿಸಿ ಸುರಕ್ಷಿತವಾಗಿ ಇಡುವಂತವನಾಗಿದ್ದಾನೆ. Psalms 91:1 says, he who dwells in the secret place of the Most High shall abide under the shadow of Almighty. ಅದು ಮಾತ್ರವಲ್ಲದೆ ಕೀರ್ತನೆ 91ನೇ ಅಧ್ಯಾಯದ 1ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. Amen. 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 If you obey God and if you live in God, his shadow will be your wall. ನೀವು ಒಂದು ವೇಳೆ ದೇವರ ವಾಕ್ಯಕ್ಕೆ ನೀವು ಭಯಭಕ್ತಿ ಉಳ್ಳವರಾಗಿದ್ದರೆ, ಆತನ ಆಜ್ಞಾವಿಧಿಗಳನ್ನು ಕೈಕೊಂಡು ನಡೆಯುವುದಾದರೆ ಆತನು ನಿಮ್ಮ ಸುತ್ತಲೂ ಗೋಡೆಗಳನ್ನು ನಿರ್ಮಿಸುವಂತವನಾಗಿದ್ದಾನೆ. And God will be our refuge and a fortress.
ಅದು ಮಾತ್ರವಲ್ಲ, ಆತನು ನಮ್ಮ ಆಶ್ರಯ ದುರ್ಗವಾಗಿದ್ದು ನಮ್ಮನ್ನು ಸಂರಕ್ಷಿಸುವಂತವನಾಗಿದ್ದಾನೆ. Hallelujah. ಹಲ್ಲೆಲೂಯಾ, Hallelujah. Hallelujah. So you require a wall. The wall is, how can you make? Only obeying God, fearing God. ನಿಮಗೆ ಅವಶ್ಯಕತೆ ಉಳ್ಳದ್ದು ಗೋಡೆಯಾಗಿದೆ. ಎಲ್ಲಿ ನೀವು ಗೋಡೆಗಳು ನಿರ್ಮಿಸಬಹುದು? ಅದು ದೇವರಿಂದ ಮಾತ್ರವೇ. ಅದರಿಂದ ದೇವರು ಹೇಳುವಂತ ಮಾತುಗಳಿಗೆ ನೀವು ವಿಧೇಯರಾಗಿರಿ. ಅದು ಮಾತ್ರವಲ್ಲ, ದೇವರ ಮೇಲೆ ನೀವು ನಿಮ್ಮ ಜ್ಞಾನವನ್ನು ಇಡಿರಿ. Second, after putting the wall, he has put door. ಅದು ಮೊಟ್ಟ ಮೊದಲನೇದಾಗಿ ಅಲ್ಲಿ ಬೇಕಾದಂತ ಗೋಡೆಗಳನ್ನು ಕಟ್ಟಿ ನಂತರ ದ್ವಾರಗಳನ್ನು ನಿರ್ಮಿಸಿದ್ದಾರೆ. Hallelujah. ಹಲ್ಲೆಲೂಯಾ, Hallelujah. ಹಲ್ಲೆಲೂಯಾ. The gate should not be open all the time, my dear friend. ಯಾಕಂದ್ರೆ ದ್ವಾರಗಳು ಯಾವಾಗಲೂ ಅದು ತೆರೆಯಲ್ಪಟ್ಟಿರಬಾರದು ನನ್ನ ಪ್ರೀತಿಯುಳ್ಳ ಸ್ನೇಹಿತರೆ. Every gate we lock it. ಯಾಕಂದ್ರೆ ಪ್ರತಿ ಒಂದು ಬಾಗಿಲುಗಳನ್ನು ನಾವು ಮುಚ್ಚುತ್ತೇವೆ. Daytime it's open. Sometimes see, now we kept everything, doors are open now. ಇಲ್ಲಿ ನಮ್ಮ ಸಭೆಯಲ್ಲಿ ನೋಡಿರಿ, ಈಗ ಇರುವಂತ ಎಲ್ಲಾ ಬಾಗಿಲುಗಳನ್ನು ನಾವು ತೆರೆದಿಟ್ಟಿದ್ದೇವೆ. But night time, ಅದೇ ರಾತ್ರಿಯ ಸಮಯದಲ್ಲಿ Bible says very clearly, shut the door at the night time. ಯಾಕಂದ್ರೆ ಸತ್ಯದ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ರಾತ್ರಿಯ ಜಾವದಲ್ಲಿ ನಿನ್ನ ಕದಗಳನ್ನು ಮುಚ್ಚು. Hallelujah. ಹಲ್ಲೆಲೂಯಾ. Darkness, shut your door for darkness. ಯಾಕೆಂದ್ರೆ ಕಾರ್ಗತ್ತಲು ರಾತ್ರಿಯ ಜಾವ, ಅದರಿಂದ ನೀನು ನಿನ್ನ ಬಾಗಿಲುಗಳನ್ನು ಮುಚ್ಚಿಕೋ. Shut your door for all evil activities. ಅದು ಮಾತ್ರವಲ್ಲ, ಅಲ್ಲಿ ಬರುವಂತ ಎಲ್ಲ ದುರಾತ್ಮನ ಕಾರ್ಯಗಳಿಂದ ನೀನು ಬಾಗಿಲುಗಳನ್ನು ಮುಚ್ಚಿಕೋ. In night time only all evil activities comes, all germs will come, all bacteria will come. Most of the evil things will come only at the night time. ಯಾಕಂದ್ರೆ ರಾತ್ರಿಯ ಜಾವದಲ್ಲಿ ಅಲ್ಲಿ ಕ್ರಿಮಿಕೀಟಗಳು ಬರುತ್ತದೆ. ಅಲ್ಲಿ ನೋಡಬೇಕಾದ್ರೆ ಅಲ್ಲಿ ಶತ್ರುವಿನ ಕಾರ್ಯಗಳು ಬರುತ್ತದೆ. ಅದು ಮತ್ತು ದುರಾತ್ಮನ ಕಾರ್ಯಗಳು ರಾತ್ರಿಯ ಜಾವದಲ್ಲಿ ಮಾತ್ರ ಅದು ದೊರೆತನ ಮಾಡುವುದಕ್ಕೆ ಪ್ರಾರಂಭಿಸುತ್ತದೆ. ಅದರ ನಿಮಿತ್ತವಾಗಿ ಬಾಗಿಲುಗಳನ್ನು ಮುಚ್ಚಿಕೊಳ್ಳಿರಿ. In our life we should have a door. ನಮ್ಮ ಜೀವನದಲ್ಲಿಯೂ ಸಹ ಬಾಗಿಲುಗಳು ಅವಶ್ಯಕತೆ ಉಂಟು. We must shut our door for all dark activities. ನಮ್ಮ ಜೀವನದಲ್ಲಿಯೂ ಬಾಗಿಲುಗಳನ್ನು ಅಲ್ಲಿ ಕಾರ್ಗತಲಾದ ಕಾರ್ಯಗಳಿಗೆ ನಾವು ಸಂಪೂರ್ಣವಾಗಿ ಮುಚ್ಚಲ್ಪಡಬೇಕು. Any sinful activities, dark, which belong to the darkness, all evil activities, oh my dear friend, shut your door. Don't allow yourself to go out. ಎಲ್ಲ ಪಾಪದ ಕಾರ್ಯಗಳು, ಎಲ್ಲ ದುರಾತ್ಮನ ಕಾರ್ಯಗಳು, ಅದು ಮಾತ್ರವಲ್ಲ ಶತ್ರುವಿನ ಕಾರ್ಯಗಳಿಗೆ ನಿಮ್ಮನ್ನು ನೀವೇ ಸಂರಕ್ಷಿಸಿಕೊಳ್ಳುವುದಕ್ಕೋಸ್ಕರ ನಿಮ್ಮ ಜೀವನದಲ್ಲಿರುವಂತಹ ಬಾಗಿಲುಗಳನ್ನು ಮುಚ್ಚಿಕೊಳ್ಳಬೇಕು. ಯಾಕೆಂದ್ರೆ ಅದರ ಒಳಗಡೆ ಪ್ರವೇಶ ಮಾಡದ ರೀತಿಯಲ್ಲಿ ನನ್ನ ಪ್ರೀತಿಯುಳ್ಳ ಸ್ನೇಹಿತರೆ, ನಿಮ್ಮನ್ನು ನೀವೇ ಸಂರಕ್ಷಿಸಿಕೊಳ್ಳಿರಿ. In Exodus chapter 12 verse 23 we see ವಿಮೋಚನೆ ಕಾಂಡ 12ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, the Lord will pass through to strike the Egyptians, and when he sees the blood on the lintel on the two doorposts, the Lord will pass over the door and not allow the destroyer to come into your house to strike you. ಅಲ್ಲಿ ವಿಮೋಚನೆ ಕಾಂಡ 12ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ನಾವು ಓದುತ್ತೇವೆ, ಐಗುಪ್ತರನ್ನು ಹತ್ಯೆ ಮಾಡುವುದಕ್ಕೆ ದೇಶದ ನಡುವೆ ಹಾದು ಹೋಗುವಾಗ ನಿಮ್ಮ ಮನೆ ಬಾಗಿಲಿನ ಮೇಲಿನ ಪಟ್ಟಣದಲ್ಲಿಯೂ 2 ನಿಲುವು ಕಂಬಗಳಲ್ಲಿಯೂ ಆ ರಕ್ತವನ್ನು ಕಂಡು ಮುಂದಕ್ಕೆ ದಾಟಿ ಹೋಗುವನು. ನಿಮ್ಮ ಪ್ರಾಣ ತೆಗೆಯುವುದಕ್ಕೆ ಸಂಹಾರಕನನ್ನು ನಿಮ್ಮ ಮನೆಗಳಲ್ಲಿ ಬರಗೊಡಿಸುವುದೇ ಇಲ್ಲ. Hallelujah. Hallelujah. When you are inside the door at the night time, Bible very clearly says, when the destroyer passes by, it will not enter into your house. ನೀವು ರಾತ್ರಿಯ ಸಮಯದಲ್ಲಿ ನೀವು ನಿಮ್ಮ ಮನೆಯ ಒಳಗಡೆ ಇದ್ದುಕೊಂಡು ಕದಗಳನ್ನು ಮುಚ್ಚಿಕೊಂಡಿರುವಂತಹ ಸಮಯದಲ್ಲಿ ಸ್ಪಷ್ಟವಾಗಿ ಸತ್ಯದ ವಾಕ್ಯವು ಬರೆಯಲ್ಪಟ್ಟಿದೆ, ಅಲ್ಲಿ ಸಂಹಾರಕನು ನಿಮ್ಮ ಮನೆಯ ಒಳಗಡೆ ಪ್ರವೇಶಿಸುವುದಿಲ್ಲ. Hello, when you go out to do all evil things, sinful activities, my dear friend, the destroyer, the enemy, the Satan, the witchcraft, all things will enter into your house. ನೀವು ಪಾಪದ ಕಾರ್ಯಗಳು ಇಲ್ಲವಾದರೆ ಅಲ್ಲಿ ಮಾಟ ಮಂತ್ರಗಳು, ಶತ್ರುವಿನ ಕಾರ್ಯಗಳು, ದುರಾತ್ಮನ ಕಾರ್ಯಗಳನ್ನು ಮಾಡುವುದಕ್ಕೆ ನೀವು ಮನೆಯನ್ನು ಬಿಟ್ಟು ಹೊರಗಡೆ ಹೋಗುವುದಾದರೆ ನಿಮ್ಮ ಜೊತೆಗೆ ನೀವು ಮನೆಯ ಒಳಗಡೆ ಪ್ರವೇಶಿಸುವಂತ ಸಮಯದಲ್ಲಿ ಆ ಒಂದು ಶತ್ರುವಿನ ಕಾರ್ಯಗಳು ಎಲ್ಲವೂ ಬೇಡದಿರುವಂತಹ ಪಾಪದ ಕಾರ್ಯಗಳು ನಿಮ್ಮ ಮನೆಯ ಒಳಗಡೆ ಪ್ರವೇಶಿಸುವುದಕ್ಕೆ ಪ್ರಾರಂಭಿಸುತ್ತದೆ. So don't go out to do any sinful activities. ಅದರ ನಿಮಿತ್ತವಾಗಿ ನೀವು ಹೊರಗಡೆ ಹೋಗಿ ಯಾವ ಪಾಪದ ಕಾರ್ಯಗಳನ್ನು ಮಾಡಬೇಡಿರಿ. Don't have interaction with the people who are in darkness. ಅಲ್ಲಿ ಕಾರ್ಗತ್ತಲ್ಲಿ ಇರುವಂತ ಜನರ ಸಂಗಡ ಸಂಭಾಷಣೆಗಳನ್ನು ಮಾಡಿಕೊಳ್ಳಬೇಡಿರಿ. The evil people will do always evil things. Don't have interaction. Shut your door. ಅಲ್ಲಿ ನೋಡಬೇಕಾದ್ರೆ ಅಲ್ಲಿ ಶಾಪಗಳನ್ನು ಮಾಡುವಂತ ಜನರು ಶಾಪದ ಕಾರ್ಯಗಳನ್ನೇ ಮಾಡುತ್ತಲೇ ಇರುತ್ತಾರೆ. ಅದರ ನಿಮಿತ್ತವಾಗಿ ನೀವು ಅವರ ಸಂಗಡ ಅಲ್ಲಿ ಹೋಗಿ ಮಾತನಾಡಲು ಬೇಡಿರಿ. ಅದು ಮಾತ್ರವಲ್ಲದೆ ನಿಮ್ಮ ಬಾಗಿಲುಗಳನ್ನು ಮುಚ್ಚಿಕೊಂಡು ಮನೆಯ ಒಳಗಡೆ ಇರಿ. Hallelujah. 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 Don't have any relationship with the evil people in your life. ಯಾವ ಸಂಬಂಧಗಳನ್ನು ಅಲ್ಲಿ ಶಾಪಗ್ರಸ್ತರಾಗಿರುವಂತ ಜನರ ಸಂಗಡ ಯಾವ ಸಂಬಂಧಗಳನ್ನು ಬೆಳೆಸಬೇಡಿರಿ.
because they will harm your life. ಯಾಕೆಂದ್ರೆ ನಿಮ್ಮ ಜೀವನಕ್ಕೆ ಅವರು ತಡೆಯಾಗಿ ಅದು ಮಾತ್ರವಲ್ಲ, ಅಲ್ಲಿ ನೋಡಬೇಕಾದ್ರೆ ಕ್ರೌದವನ್ನು ತೆಗೆದುಕೊಂಡು ಬರುತ್ತಾರೆ. Hallelujah. ಹಲ್ಲೆಲೂಯಾ. Third thing I just want to tell you is guarding or keeping a watchman at the door. ಅದು ಮಾತ್ರ ಅಲ್ಲ, ಮೂರನೇ ಕಾರ್ಯ ದ್ವಾರಪಾಲಕನನ್ನು ಆ ಒಂದು ಬಾಗಿಲಿನ ಮುಂದೆ ನಿಲ್ಲಿಸಬೇಕು. The first wall is repaired, ಮೊಟ್ಟ ಮೊದಲನೇದಾಗಿ ಅಲ್ಲಿ ಗೋಡೆಗಳನ್ನು ನೀವು ನಿರ್ಮಿಸಬೇಕು. and second put the door. ಎರಡನೇದಾಗಿ ಬಾಗಿಲುಗಳನ್ನು ನಿರ್ಮಿಸಬೇಕು. 3 keep your watchman guard. ಮೂರನೇದಾಗಿ ಅಲ್ಲಿ ದ್ವಾರಪಾಲಕನಾಗಿರುವಂತ ದೇವರನ್ನು ನೀವು ನಿಲ್ಲಿಸಿಕೊಳ್ಳಬೇಕು. Hallelujah. ಹಲ್ಲೆಲೂಯಾ. Hallelujah. ಹಲ್ಲೆಲೂಯಾ. You have to be watchful for your house. ನೀವು ನಿಮ್ಮ ಮನೆಯನ್ನು ಕಾವಲುಗಾರನಾಗಿ ನೀವು ಯಾವಾಗಲೂ ನೋಡಿಕೊಳ್ಳುತ್ತಲೇ ಇರಬೇಕು. Always you should be watchful, because even if your door is closed, even if your wall is intact, still enemy sometimes try to come in. ನೀವು ಗೋಡೆಗಳನ್ನು ಕಟ್ಟಿದರೂ ಸಹ, ಬಾಗಿಲನ್ನು ಮುಚ್ಚಿದರೂ ಸಹ, ಕೆಲವು ಬಾರಿಯಲ್ಲಿ ಶತ್ರುಗಳು ಅದನ್ನೆಲ್ಲವನ್ನು ದಾಟಿ ಮನೆಯ ಒಳಗಡೆ ಪ್ರವೇಶಿಸುವುದಕ್ಕೆ ಅವರು ಪ್ರಯತ್ನ ಪಡುತ್ತಾರೆ. Hallelujah. ಹಲ್ಲೆಲೂಯಾ. Hallelujah. ಹಲ್ಲೆಲೂಯಾ. In the house, people keep watchmen, or in the offices also, even at night after locking everything also, we keep a watchman, a guard to watch out. Any thieves come or any other people come and rob. ನಾವು ನಮ್ಮ ಮನೆ ಕೆಲವರು ನೋಡಬೇಕಾದ್ರೆ ಮನೆಗಳಲ್ಲಿಯೂ ಸಹ ದ್ವಾರಪಾಲಕರನ್ನು ಇಟ್ಟುಕೊಂಡಿರುತ್ತಾರೆ. ಅದು ಮಾತ್ರವಲ್ಲ, ಆಫೀಸ್ಗಳಲ್ಲಿ ನೋಡಬೇಕಾದ್ರೆ ಅದು ಆಫೀಸ್ ಮುಚ್ಚಿದರೂ ಸಹ ಕದಗಳನ್ನು ಹಾಕಿದರೂ ಸಹ ವಾಚ್ಮ್ಯಾನ್ಗಳನ್ನು ನಿರ್ಮಿಸಿರುತ್ತಾರೆ. ಯಾಕೆಂದ್ರೆ ಯಾರೂ ಸಹ ಅದು ಒಳಗಡೆ ಪ್ರವೇಶ ಮಾಡಿ ಯಾವ ಕಳ್ಳತನ ಮಾಡಬಾರದು ಎಂಬ ಉದ್ದೇಶದಿಂದ ಅನೇಕ ಜನರು ಅದನ್ನು ಮಾಡಿರುತ್ತಾರೆ. Even in our life like that, only without our knowledge also, the sin may enter, evil things may enter into our life. ನಮ್ಮ ಜೀವನದಲ್ಲಿಯೂ ಅದೇ ರೀತಿಯಾಗಿ ನಾವೆಲ್ಲವೂ ಚಾಚು ತಪ್ಪದೆ ಮಾಡುತ್ತಿದ್ದರೂ ಸಹ ಅಲ್ಲಿ ಶಾಪದ ಕಾರ್ಯಗಳು, ಪಾಪದ ಕಾರ್ಯಗಳು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮ ಒಳಗಡೆ ಪ್ರವೇಶಿಸುವುದಕ್ಕೆ ಪ್ರಾರಂಭಿಸುತ್ತದೆ. When we are in deep sleep, ನಾವು enemy may come inside. ನಾವು ಗಾಢ ನಿದ್ರೆಯ ಒಳಗಡೆ ನಾವು ಪ್ರವೇಶ ಮಾಡುವಂತ ಸಮಯದಲ್ಲಿ ಶತ್ರುವು ಒಳಗಡೆ ಪ್ರವೇಶಿಸಬಹುದು. In my house, I have 2 dogs to watch my house. ನಮ್ಮ ಪಾಸ್ಟರ್ ಅವರ ಮನೆಯಲ್ಲಿ 2 ನಾಯಿಗಳು ಉಂಟು, ಮನೆಯನ್ನು ಕಾಯುವುದಕ್ಕೋಸ್ಕರ. ನಿಮ್ಮ ಮನೆಯಲ್ಲ ಇರ್ಬೋದು ಅಂತ ಕಾಣಿಸ್ತದೆ. ಕೆಲವರು ಇಟ್ಟಿರ್ತಾರೆ, ಕೆಲವರು ವಾಚ್ಮೆನ್ ಇಟ್ಟಿರ್ತಾರೆ, ಕೆಲವರು ಕ್ಯಾಮರಾ ಇಟ್ಟಿರ್ತಾರೆ ಅಲ್ವಾ? ಯಾಕೆ? ವೈ ಯು ಆರ್ ಕೀಪಿಂಗ್ ಕ್ಯಾಮರಾಸ್? ಯಾಕೆ ಕ್ಯಾಮ್ರಾಗಳನ್ನು ನೀವು ಇಟ್ಟಿದ್ದೀರಾ ಮನೆಯಲ್ಲಿ? ಸೆನ್ಸರ್ಸ್, ಅಲ್ಲಿ ಸೆನ್ಸರ್ಸ್ ಇಟ್ಟಿರ್ತಾರೆ. ಸಂಬಡಿ ಪಾಸಸ್ ಬೈ, ಯು ವಿಲ್ ಗೆಟ್ ಒನ್ ಸೌಂಡ್. ಅಲ್ಲಿ ನೋಡಬೇಕಾದ್ರೆ ಸೆನ್ಸರ್ಗಳನ್ನು ಕ್ಯಾಮ್ರಾದಲ್ಲಿ ಅಲ್ಲಿ ಫಿಟ್ ಮಾಡಿರುತ್ತಾರೆ. ಅಲ್ಲಿ ಯಾರಾದರೂ ಪ್ರವೇಶ ಮಾಡುವುದಕ್ಕೆ ಇಲ್ಲವಾದರೆ ಆ ಒಂದು ದಾರಿಯಲ್ಲಿ ಹೋಗುವಂತ ಸಮಯದಲ್ಲಿಯೂ ಸಹ ಅದು ಸೌಂಡ್ ಅನ್ನು ಮಾಡುತ್ತದೆ. Why? ಯಾಕೆ? We have kept precious things in our house. ಯಾಕಂದ್ರೆ ಅಮೂಲ್ಯವಾದ ವಸ್ತುಗಳನ್ನು ಮನೆಯಲ್ಲಿ ಇಟ್ಟಿದ್ದೇವೆ. ನಿಮ್ಮ ಮನೆ ಅಷ್ಟು ಟ್ರೆಷರ್ ಇಲ್ಲವಾ? ಅಲ್ವಾ? ಯೋಚನೆ ಮಾಡಿ. ಯುವರ್ ಲೈಫ್ ಇಸ್ ನಾಟ್ ಪ್ರೆಷಿಯಸ್ ಟು ಯು. ನಿಮ್ಮ ಜೀವನವು ನಿಮಗೆ ಅಮೂಲ್ಯವೆಂದು ಎಣಿಸುವುದಿಲ್ಲವಾ? Then we must keep watch for our life. ಅದರ ನಿಮಿತ್ತವಾಗಿ ಕಾವಲನ್ನು ನಮ್ಮ ಜೀವನಕ್ಕೆ ನಾವು ಇಟ್ಟುಕೊಳ್ಳಬೇಕು. God, after putting a compound wall to Eden, the Garden of Eden, after sending out Adam and Eve, he kept on watch. It says, Bible says, he put a guard there to watch over, it seems. ಅಲ್ಲಿ ದೇವರು ಏದೇನ್ ತೋಟದಲ್ಲಿ ಆ ಒಂದು ಗೋಡೆಯನ್ನು ನಿರ್ಮಿಸಿದ ನಂತರ ಆತನು ಆದಾಮ ಮತ್ತು ಅವಳನ್ನು ಹೊರಗಡೆ ಕಳಿಸಿದ ನಂತರ ಅಲ್ಲಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೇವರು ಕಾವಲುಗಾರರನ್ನು ನೇಮಿಸಿದನು ಎಂದು. Hallelujah. Hallelujah. Now I think most of the people will know the war is happening in the Middle East. ಎಲ್ಲರಿಗೂ ಚೆನ್ನಾಗಿ ಗೊತ್ತು, ಮಿಡಲ್ ಈಸ್ಟ್ ಅಲ್ಲಿ ಅಲ್ಲಿ ಯುದ್ಧವು ನಡೆಯುತ್ತಿದೆ. There was a big war between Hamas and Israel. ಎಲ್ಲರಿಗೂ ಗೊತ್ತಿರುವಂತ ರೀತಿಯಲ್ಲಿ ಹಮಾಸ್ ಮತ್ತೆ ಇಸ್ರಾಯೇಲ್ಗೆ ವಿರೋಧವಾಗಿ ಅಲ್ಲಿ ಒಂದು ದೊಡ್ಡ ಯುದ್ಧವು ನಡೆಯಿತು. One fine morning, there's so many thousands and thousands of bombers they sent to Israel to destroy it. ಅಲ್ಲಿ ಹಮಾಸ್ ಅಲ್ಲಿ ಇರುವಂತ ಪ್ಯಾಲೆಸ್ಟೈನ್ ದೇಶದವರು ಅವ್ರು ಏನ್ ಮಾಡಿದರು ಅಂದ್ರೆ ಒಂದು ದಿನದಲ್ಲಿ, ಒಂದು ಬೆಳಗಿನ ಜಾವದಲ್ಲಿ 1000 ಗಟ್ಟಲೆ ಬಾಂಬ್ಸ್ ಗಳನ್ನು ಕಳುಹಿಸಿ ಇಸ್ರಾಯೇಲ್ ದೇಶವನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕೆಂಬ ಉದ್ದೇಶದಿಂದ ಆ ಒಂದು ಬಾಂಬ್ ಗಳನ್ನು ಕಳುಹಿಸಿದರು. But Israel people were inside only. ಆದ್ರೆ ಇಸ್ರಾಯೇಲ್ ಜನರನ್ನು ನೋಡಿರಿ, ಅವರು ಆ ಒಂದು ದೇಶದ ಒಳಗಡೆ ಇದ್ದಾರೆ. But what they have done is, ಆದ್ರೆ ಅವ್ರು ಏನನ್ನು ಮಾಡಿದ್ದರು? they kept a watch. ಅವರು ಕಾವಲುಗಾರರುಗಳನ್ನು ನೇಮಿಸಿದ್ದಾರೆ. What watch is this? What kind of guarding?
ಯಾವ ರೀತಿಯಾದ ಒಂದು ಕಾವಲುಗಾರಿಕೆ? They have sensors, ಬೇಕಾಗಿರುವಂತ ಸೆನ್ಸರ್ಗಳನ್ನು ಇಟ್ಟಿದ್ದಾರೆ. a big dome over the land. ಅವರು ಆ ಒಂದು ದೇಶದ ಸುತ್ತಲೂ ಒಂದು ಡೂಮ್ ಅನ್ನು ಅಲ್ಲಿ ನಿರ್ಮಿಸಿಕೊಂಡಿದ್ದಾರೆ. Anything comes inside from outside, ಹೊರಗಡೆಯಿಂದ ಏನಾದ್ರೂ ಒಳಗಡೆ ಬರುವುದಕ್ಕೆ ಪ್ರವೇಶ ಮಾಡುವುದಾದರೆ immediately the sensors will sense that. ತಕ್ಷಣವೇ ಇರುವಂತ ಸೆನ್ಸರ್ಸ್ಗಳು ಅದನ್ನು ನೋಡಿ It will give a instruction to their bombers to go and hit it. ಅವರ ಸಂಗಡ ಇರುವಂತ ಬಾಂಬರ್ಸ್ ಗಳಿಗೆ ಆಜ್ಞೆಯನ್ನು ಕೊಟ್ಟು ಅದನ್ನು ಹೋಗಿ ನಾಶ ಮಾಡಬೇಕೆಂಬ ಒಂದು ಆಜ್ಞೆಯನ್ನು ಕೊಡುತ್ತಾವೆ. So anything, enemies come inside, their sensor will sense, immediately their rockets go and hit that on the sky. ಶತ್ರುವಿನ ಆ ಒಂದು ಬಾಂಬರ್ಸ್ಗಳು ಒಳಗಡೆ ಪ್ರವೇಶ ಮಾಡುವಂತ ಸಮಯದಲ್ಲಿ ಇಲ್ಲಿ ಇರುವಂತ ಕಾವಲುಗಾರಿಕೆ ಅಲ್ಲಿರುವಂತ ಸೆನ್ಸಸ್ಗಳು ಏನ್ ಮಾಡುತ್ತದೆ ನೋಡಬೇಕಾದ್ರೆ ಅಲ್ಲಿ ಇರುವಂತ ರಾಕೆಟ್ಗಳನ್ನು ಬಿಟ್ಟು ಅಲ್ಲಿ ಮೇಲ್ಗಡೆ ಆಕಾಶದಲ್ಲಿ ಅದನ್ನು ನಾಶ ಮಾಡಿಬಿಡುತ್ತದೆ. Even now, Iran, Lebanon, they were firing bombers to Israel, but not a single bombers can reach the Israel people in the main area because they kept a sensor and they have a rockets to damage it on the sky itself. ಈ ದಿನದಲ್ಲಿಯೂ ನೋಡಬೇಕಾದ್ರೆ ಇರಾನ್ ಲೆಬನೋನ್ ಅನ್ನು ನೋಡಬೇಕಾದ್ರೆ ಈ ದಿನಗಳಲ್ಲಿಯೂ ಸಹ ಬಾಂಬ್ಸ್ಗಳನ್ನು ಇಸ್ರಾಯೇಲ್ ಮೇಲೆ ಅವರು ದಾಳಿ ಮಾಡುತ್ತಲೇ ಇದ್ದಾರೆ. ಆದರೆ ಇಸ್ರಾಯೇಲ್ ದೇಶದಲ್ಲಿ ನೋಡಬೇಕಾದ್ರೆ ಅಲ್ಲಿ ಸೆನ್ಸರ್ಸ್ಗಳು ಉಂಟು. ಆ ಸೆನ್ಸರ್ಸ್ ಇಂದ ನಿಮಿತ್ತವಾಗಿ ಆ ಒಂದು ಆಕಾಶದಲ್ಲಿ ಬರುತ್ತಿರುವಂತಹ ಪ್ರತಿಯೊಂದು ಬಾಂಬ್ಗಳನ್ನು ಅಲ್ಲಿ ಅದು ನಾಶ ಮಾಡಿಬಿಡುತ್ತದೆ. Even now Dubai, Saudi Arabia, all the places they kept the dome. So when Iran sends the rocket to Saudi Arabia, UAE, Lebanon, to Dubai, their domes, they will fight back at the sky itself, destroy it, so that Iran bombs don't reach Dubai, Iran bomb don't reach Amman, Egypt, like that. ಈ ದಿನಗಳಲ್ಲಿ ನೋಡಬೇಕಾದ್ರೆ ದುಬೈಯನ್ನು ನೋಡಬೇಕಾದ್ರೆ ಇಲ್ಲವಾದ್ರೆ UAE ಅನ್ನು ನೋಡಬೇಕಾದ್ರೆ ಇಲ್ಲವಾದ್ರೆ ಅಬುದಾಬಿಯನ್ನು ನೋಡಬೇಕಾದ್ರೆ ಈ ದಿನದಲ್ಲಿ ಅವರು ಈ ಒಂದು ಡೂಮ್ಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಯಾಕಂದ್ರೆ ಇರಾನ್ ಒಂದು ವೇಳೆ ಆ ಒಂದು ಬಾಂಬ್ಗಳನ್ನು ಆ ಒಂದು ದೇಶಗಳ ಮೇಲೆ ಹಾಕುವುದಾದರೆ ಅದರಿಂದ ರಕ್ಷಣೆ ಹೊಂದಿಕೊಳ್ಳುವುದಕ್ಕೋಸ್ಕರ ಆಕಾಶದಲ್ಲಿ ಅದನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುವುದಕ್ಕೋಸ್ಕರ ಈ ಒಂದು ಡೂಮ್ಗಳನ್ನು ಮಾಡಿಕೊಂಡಿದ್ದಾರೆ. ಅದರ ಮುಖಾಂತರವಾಗಿ ತಮ್ಮ ದೇಶದ ಒಳಗಡೆ ಯಾವ ಒಂದು ಬಾಂಬ್ಗಳು ಬರದ ರೀತಿಯಲ್ಲಿ ತಮ್ಮ ದೇಶಗಳನ್ನು ರಕ್ಷಿಸಿಕೊಳ್ಳುತ್ತಿದ್ದಾರೆ. Hallelujah. Hallelujah. When they are sleeping, they watch, the sensor will watch it. ಅವರು ನಿದ್ದೆ ಮಾಡ್ತಿರುವಂತ ಸಮಯದಲ್ಲಿಯೂ ಸಹ ಅವರು ನಿರ್ಮಿಸಿರುವಂತಹ ಆ ಒಂದು ಸೆನ್ಸರ್ಸ್ಗಳು ಡೂಮ್ಗಳು ಅವರನ್ನು ಕಾವಲುಗಾರನಾಗಿ ಕಾಯುತ್ತಲೇ ಇರುತ್ತದೆ. Hallelujah. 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 Do you understand? ಅರ್ಥವಾಗುತ್ತಿದೆಯಾ? Bible says, ಸತ್ಯದ ವಾಕ್ಯವು ಹೇಳುತ್ತದೆ, Genesis 3 verse 24. ಆದಿಕಾಂಡ 3 ಮತ್ತು 24ನೇ. In those days, God has kept a sensor to take care of Eden. ಆ ಒಂದು ದಿನದಲ್ಲಿಯೇ ದೇವರು ಒಂದು ಸೆನ್ಸರ್ ಅನ್ನು ನಿರ್ಮಿಸಿದ್ದಾರೆ. ಯಾಕಂದ್ರೆ ಏದೇನ್ ತೋಟವನ್ನು ಕಾವಲಾಗಿ ಇರಿಸಿಕೊಳ್ಳುವುದಕ್ಕೋಸ್ಕರ. And he has kept a bombers at that time and to destroy the enemy. ಆ ಒಂದು ದಿನದಲ್ಲಿಯೇ ಅಲ್ಲಿ ಬಾಂಬರ್ಗಳನ್ನು ದೇವರು ನಿರ್ಮಿಸಿಕೊಂಡಿದ್ದಾರೆ. ಯಾಕಂದ್ರೆ ಶತ್ರುಗಳನ್ನು ನಾಶ ಮಾಡುವುದಕ್ಕೋಸ್ಕರ. The Bible very clear in 3:24. So he drove the man out and he placed cherubim at the east. Cherubims are the watch people at the east garden gate, and a flaming sword which turned every way to guard the way to the tree of life. Yeah. A flaming sword. Just imagine, God has kept a censer and a sword, a flaming sword. So it will go all around. You'll be keep watching like this only. No, anything comes, tuck, immediately it will be destroyed. ಇಲ್ಲಿ ನೋಡಿರಿ, ಆದಿಕಾಂಡ 3ನೇ ಅಧ್ಯಾಯದ 24ನೇ ವಾಕ್ಯವನ್ನು ನಾನು ನಿಮಗೋಸ್ಕರ ಓದುತ್ತೇನೆ. ಅದಲ್ಲದೆ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೆ ಆತನು ಏದೇನ್ ವನದ ಪೂರ್ವ ದಿಕ್ಕಿನಲ್ಲಿ ಕೆರೂಬಿಯರನ್ನು ದಗದಗನೆ ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಯನ್ನು ಇರಿಸಿದನು. ಇಲ್ಲಿ ನೋಡಬೇಕಾದ್ರೆ ಅಲ್ಲಿ ದೇವರು ಯಾರು ಸಹ ಒಂದು ಈ ಏದೇನ್ ಆ ಒಂದು ತೋಟವನ್ನು ಪ್ರವೇಶ ಮಾಡಬಾರದು ಎಂದು ಆ ಒಂದು ದಿನದಲ್ಲಿ ಸೆನ್ಸರ್ಗಳನ್ನು ನಿರ್ಮಿಸಿ ಅಲ್ಲಿ ದಗದಗನೆ ಸುತ್ತಲೂ ಪೂರ್ತಿಯಾಗಿ ಸುತ್ತುವಂತ ಕತ್ತಿಯನ್ನು ಆ ಒಂದು ದಿನದಲ್ಲಿಯೇ ದೇವರು ನಿರ್ಮಿಸಿದನು. ಯಾಕಂದ್ರೆ ಯಾವ ಶತ್ರುಗಳು ಸಹ ಒಳಗಡೆ ಪ್ರವೇಶ ಮಾಡಬಾರದು ಎಂದು. Hallelujah. Hallelujah.
Hello, now only man is fine. Now keeping sensors and the rocket scuttlers so that when it comes, it will go and destroy. Now bombers are sent 2,000 kilometers, 3,000 kilometers. When the bombers come from Iran to Israel, it will sense and automatically this will send to another bomber. It will go and hit at the top. ಇಲ್ಲಿ ನೋಡಿರಿ, ಈ ದಿನಗಳಲ್ಲಿ ಮನುಷ್ಯರನ್ನು ನೋಡಿರಿ, ಅವರು ಸೆನ್ಸರ್ಸ್ಗಳನ್ನು, ಬಾಂಬ್ಗಳನ್ನು ಅಲ್ಲಿ ಉತ್ಪತ್ತಿ ಮಾಡಿದ್ದಾರೆ, ಅದನ್ನು ತಮ್ಮ ದೇಶ ರಕ್ಷಣೆಗೆಂದು ಇಟ್ಟುಕೊಂಡಿದ್ದಾರೆ. ಅದೇ ರೀತಿಯಾಗಿ ಇರಾನ್ ಒಂದು ವೇಳೆ 2,000 ಕಿಲೋಮೀಟರ್ ಇಲ್ಲ 3,000 ಕಿಲೋಮೀಟರ್ ಒಂದು ಬಾಂಬನ್ನು ಕಳಿಸುವುದಾದರೆ, ಇಸ್ರಾಯೇಲ್ ದೇಶದಲ್ಲಿಯೂ ಸಹ ಆ ಒಂದು ಬಾಂಬ್ಗಳಿದೆ, ಆ ಒಂದು ರಾಕೆಟ್ಗಳಿದೆ. ಅದರ ನಿಮಿತ್ತವಾಗಿ ಅದು ಹೋಗಿ ಆಕಾಶದಲ್ಲಿ ಅದು ಸಂಪೂರ್ಣವಾಗಿ ನಾಶ ಮಾಡಿಬಿಡುತ್ತದೆ. Hallelujah. ಹಲ್ಲೆಲೂಯಾ. See how God has kept that time itself watch. ನೋಡಿರಿ, ನಮ್ಮ ದೇವರು ಆ ಒಂದು ಆದಿ ಕಾಲದಲ್ಲಿಯೇ ಯಾವ ರೀತಿಯಾಗಿ ಒಂದು ಕಾವಲನ್ನು ಇಟ್ಟಿದ್ದಾರೆ ಎಂದು. Nobody can just enter. ಯಾರು ಸಹ ಪ್ರವೇಶ ಮಾಡುವುದಕ್ಕೆ ಸಾಧ್ಯವಿಲ್ಲ. When your enemy comes, automatically it will shoot. ಆ ಒಂದು ಶತ್ರು ಬರುವಂತ ಸಮಯದಲ್ಲಿ ತಕ್ಷಣವೇ ಅಲ್ಲಿಂದ ಒಂದು ಗುಂಡು ಬರುತ್ತದೆ. Hello, here now at least what they are doing, Israel is also doing, or any other countries, America is doing. If enemy's bomber comes, this will sense and send our bomb to hit. So that will cause big rackets have to go. ಈ ಒಂದು ದಿನದಲ್ಲಿ ಇಸ್ರಾಯೇಲ್ ದೇಶದವರು ನೋಡಬಹುದು, ಇಲ್ಲವಾದ್ರೆ US ಅನ್ನು ನೋಡಬಹುದು. ಈ ದಿನದಲ್ಲಿ ಏನ್ ಮಾಡುತ್ತಾರೆ ನೋಡಬೇಕಾದ್ರೆ, ಒಂದು ವೇಳೆ ಶತ್ರುವಾದವನು ಆತನು ಒಂದು ಬಾಂಬ್ ಅನ್ನು ಕಳುಹಿಸುವುದಾದರೆ ಮಾತ್ರವೇ ಇಲ್ಲಿಂದ ಒಂದು ಬಾಂಬ್ಗಳು ಹೋಗುತ್ತದೆ, ಇಲ್ಲವಾದ್ರೆ ಒಂದು ರಾಕೆಟ್ ಹೋಗುತ್ತದೆ. ಅದರ ನಿಮಿತ್ತವಾಗಿ ಆ ಒಂದು ಆಕಾಶದಲ್ಲಿ ಅದನ್ನು ನಾಶ ಮಾಡಿ ಬಿಡುತ್ತದೆ. But my God, as his research was far better, still people not come to that level. ಆದರೆ ನಮ್ಮ ದೇವರ ಜ್ಞಾನವನ್ನು ನೋಡಿರಿ, ಆತನ ವಿಜ್ಞಾನವನ್ನು ನೋಡಿರಿ, ಆತನು ದೊಡ್ಡವನಾಗಿದ್ದಾನೆ. ಆತನ ಜ್ಞಾನಕ್ಕೆ ಯಾರು ಸರಿ ಸಮಾನರಿಲ್ಲ. He has kept a flaming sword. ಆತನು ದಗದಗನೆ ಪ್ರಜ್ವಲಿಸಿ ಉರಿಯುವಂತ ಕತ್ತಿಯನ್ನು ಇಟ್ಟಿದ್ದಾನೆ. Not a bomber. ಅಲ್ಲೇನು ಬಾಂಬ್ ಇಟ್ಟಿಲ್ಲ, ರಾಕೆಟ್ ಇಟ್ಟಿಲ್ಲ. lakhs of crores of money you spend for the bombers. No. ಓನ್ಲಿ ಈ ಒಂದು ಬಾಂಬ್ ಅನ್ನು ತಯಾರು ಮಾಡಬೇಕಾದ್ರೆ, ಉಪಯೋಗಿಸಬೇಕಾದ್ರೆ ಕೋಟಿಗಟ್ಟಲೆ ಹಣವನ್ನು ನೀವು ವೆಚ್ಚ ಮಾಡಬೇಕು. ಆ ರೀತಿಯಾಗಿ ಅಲ್ಲ. He has kept a light race. ಅಲ್ಲಿ ನೋಡಿರಿ, ಅಲ್ಲಿ ದಗದಗನೆ ಉರಿಯುವಂತ ಕತ್ತಿಯನ್ನು ಇಟ್ಟಿದ್ದಾರೆ. A light race. When somebody comes, the light will go and it there only. ಯಾರಾದ್ರೂ ಬರುವುದಾದ್ರೆ ಒಂದು ಬೆಳಕನ್ನು ಇಟ್ಟಿದ್ದಾರೆ, ಆ ಬೆಳಕು ಹೋಗಿ ಅವರನ್ನು ಒಡೆದು ಬಿಡುತ್ತದೆ. People are still doing that research now. ಈ ದಿನದಲ್ಲಿಯೂ ಜನರು ಅದನ್ನು ಹೇಗೆ ಕಂಡುಹಿಡಿಯಬೇಕೆಂದು ಅವರು ಈಗಲೂ ಸಹ ರಿಸರ್ಚ್ ಗಳನ್ನು ಮಾಡುತ್ತಿದ್ದಾರೆ. Now scientists are, instead of using bombs and arsenals to go and destroy, now they want to use a light race. Hello, imagine a light race will come and kill you. ಈ ದಿನದಲ್ಲಿ no bullet, nothing. If you are there, you want to shoot, I'll take my light race, button it on, and you are already dead. ಈ ದಿನದಲ್ಲಿ ವಿಜ್ಞಾನಿಗಳನ್ನು ನೋಡಿರಿ, ಅವರು ಯಾವ ರೀತಿಯಾಗಿ ಒಂದು ವಿಜ್ಞಾನವನ್ನು ಉಪಯೋಗಿಸಿ ಯಾವುದನ್ನು ಕಂಡುಹಿಡಿಯಬೇಕೆಂದು ನೋಡಬೇಕಾದ್ರೆ, ಈ ಒಂದು ಬೆಳಕಿನ ಮುಖಾಂತರವಾಗಿ ಒಬ್ಬ ಮನುಷ್ಯನನ್ನು ನಾಶಪಡಿಸುವುದಕ್ಕೋಸ್ಕರ, ಈ ಒಂದು ಬೆಳಕಿನ ಮುಖಾಂತರವಾಗಿ ಒಂದು ದೇಶವನ್ನು ನಾಶಪಡಿಸುವುದಕ್ಕೋಸ್ಕರ ಅವರು ಅದನ್ನು ಯಾವ ರೀತಿಯಾಗಿ ಕಂಡುಹಿಡಿಯಬೇಕೆಂದು ಅವರು ನೋಡುತ್ತಿದ್ದಾರೆ. ಯೋಚನೆ ಮಾಡಿ ನೋಡಿರಿ, ನಿಮ್ಮನ್ನು ಕೊಲ್ಲಬೇಕಾದ್ರೆ ಒಂದು ಗುಂಡು ಬೇಡ, ಇಲ್ಲಾಂದ್ರೆ ಒಂದು ಪಿಸ್ತೂಲ್ ಬೇಡ. ಆದರೆ ಈ ದಿನದಲ್ಲಿ ನೋಡಬೇಕಾದ್ರೆ ಒಂದು ನಮ್ಮ ಬಳಿಯಲ್ಲಿ ಆ ಒಂದು ಕೈನಲ್ಲಿ ಆ ಒಂದು ಬೆಳಕನ್ನು ಬಿಡುವಂತ ಒಂದು ಯಂತ್ರ ಇರುವುದಾದರೆ, ಅದನ್ನು ನಿಮ್ಮ ಮೇಲೆ ಪ್ರದೇಶಿಸುವುದಾದರೆ, ಅದು ನಿಮ್ಮನ್ನು ಬಂದು ನಾಶ ಮಾಡಿಬಿಡುತ್ತದೆ. Down here they are doing research on laser jets. A laser light will sending a laser light to destroy the bombers. ಈ ದಿನದಲ್ಲಿ ನೋಡಬೇಕಾದ್ರೆ ಯಾವ ರೀತಿಯಾಗಿ ಒಂದು ಅಲ್ಲಿ ನೋಡಬೇಕು, ಯಾವುದನ್ನು ಉತ್ಪತ್ತಿ ಮಾಡಬೇಕಂತ ನೋಡಬೇಕಾದ್ರೆ ಲೇಸರ್ ಲೈಟ್ಸ್ ಎಂದು ಹೇಳುತ್ತಾರೆ. ಅದನ್ನು ಆ ರೀತಿಯಾಗಿ ಜೆಟ್ಗಳನ್ನು ನೋಡಿರುತ್ತೀರಾ. ಆ ಒಂದು ಲೇಸರ್ ಜೆಟ್ಗಳನ್ನು ಅಲ್ಲಿ ತಯಾರು ಮಾಡುವುದಕ್ಕೆ ಅವರು ಅಲ್ಲಿ ಯೋಚನೆ ಮಾಡುತ್ತಿದ್ದಾರೆ. ಅದನ್ನು ಹೇಗೆ ಮಾಡುವುದು ಎಂದು ಅವರು ಯೋಚನೆ ಮಾಡುತ್ತಾ ಅದರ ಮುಖಾಂತರವಾಗಿ ಈ ದಿನದಲ್ಲಿ ಬಾಂಬ್ಗಳನ್ನು ಕಳುಹಿಸಬೇಕಾಗಿಲ್ಲ, ಆ ಒಂದು ಲೇಸರ್ ಜೆಟ್ಗಳನ್ನು ಕಳುಹಿಸಬೇಕಾದ್ರೆ ಅದು ಎಲ್ಲವನ್ನು ನಾಶ ಮಾಡಿಬಿಡುತ್ತದೆ. My God, in Eden, in the Garden of Eden, He has already kept the light source. So anything passes by, the light will come. A flaming sword, it will come and kill, destroy the enemies. ಆದರೆ ನಮ್ಮ ದೇವರು ನೋಡಿರಿ, ಆ ಒಂದು ಆದಿಯ ಕಾಲದಲ್ಲಿ ಆತನು ಅಲ್ಲಿ ದಗದಗನೆ ಪ್ರಜ್ವಲಿಸುತ್ತಾ ಉರಿಯುವಂತ ಕತ್ತಿಯನ್ನು ಇಟ್ಟಿದ್ದಾನೆ, ಯಾರು ಸಹ ಪ್ರವೇಶ ಮಾಡದ ರೀತಿಯಲ್ಲಿ. ಅದು ಮಾತ್ರ ಅಲ್ಲ, ಯಾರಾದರೂ ಪ್ರಯತ್ನ ಪಡುವುದಾದರೂ ಸಹ ಈ ಒಂದು ಬೆಳಕು ಅವರನ್ನು ನಾಶ ಮಾಡಿಬಿಡುತ್ತದೆ. So
We have to be watchful, my dear friend. ಇದರ ನಿಮಿತ್ತವಾಗಿಯೇ ನಾವು ಜ್ಞಾನದಿಂದ ಅದು ಮಾತ್ರವಲ್ಲ ನೋಡುವಂತವರಾಗಿ ಕಾಣಲ್ಪಡಬೇಕು. We must keep watch. We ನಾವು must always watch our life. ನಾವು ನಮ್ಮ ಜೀವನವನ್ನು ಯಾವಾಗಲೂ ನೋಡುತ್ತಲೇ ಇರಬೇಕು. ಕಾವಲುಗಾರನಾಗಿ ನಾವು ನೋಡಿಕೊಳ್ಳುತ್ತಲೇ ಇರಬೇಕು. Hallelujah. Hallelujah. There are so many things you can guard yourself. ಅನೇಕ ಕಾರ್ಯಗಳು ಉಂಟು ನಿಮ್ಮನ್ನು ನೀವೇ ಸಂರಕ್ಷಿಸಿಕೊಳ್ಳುವುದಕ್ಕೋಸ್ಕರ. There are few things I'll just tell you. First of all, guard your ways. How we are going. Watch out where you are going. ನಿಮ್ಮ ಮಾರ್ಗಗಳನ್ನು ನೋಡಿಕೊಳ್ಳಿರಿ, ಎಲ್ಲಿ ಹೋಗುತ್ತಿದ್ದೀರಾ ಎಂದು. If you don't watch where you are going, you will be destroyed. ನೀವು ಎಲ್ಲಿ ಹೋಗುತ್ತಿದ್ದೀರಾ ಎಂದು ನಿಮಗೆ ಅರಿವಿಕೆ ಇಲ್ಲದೆ ಹೋದರೆ ನೀವು ನಾಶವಾಗಿ ಬಿಡುತ್ತೀರಾ. If you don't know what business you are doing, my dear friend, you will die. ನೀವು ಒಂದು ವೇಳೆ ನಿಮ್ಮ ವ್ಯಾಪಾರ ಯಾವುದೆಂದು ನಿಮಗೆ ಗೊತ್ತಿಲ್ಲದೆ ಹೋದರೆ ನೀವು ಅಲ್ಲಿ ನಾಶವಾಗಿ ಬಿಡುತ್ತೀರಾ. You don't know your marriage life, you will die. ನೀವು ಒಂದು ವೇಳೆ ನಿಮ್ಮ ವಿವಾಹವು ಯಾವ ರೀತಿಯಾಗಿದೆ ಎಂದು ನಿಮಗೆ ಗೊತ್ತಿಲ್ಲದೆ ಹೋಗುವುದಾದರೆ ನೀವು ಮರಣಕ್ಕೆ ಒಳಗಾಗುತ್ತೀರಾ. Be watchful in everything, every aspect of your life. ನೀವು ಜ್ಞಾನವುಳ್ಳವರಾಗಿರಿ, ಅದು ಮಾತ್ರವಲ್ಲ ನೋಡುವಂತವರಾಗಿರಿ ನಿಮ್ಮ ಜೀವನದಲ್ಲಿ ನಡೀತಿರುವಂತಹ ಕಾರ್ಯಗಳ ಕುರಿತು. Each and everything you be watchful. ಪ್ರತಿಯೊಂದು ಕಾರ್ಯಗಳನ್ನು ಚಾಚು ತಪ್ಪದೆ ನೋಡಿರಿ, ಅದನ್ನು ಉದ್ದೇಶದಿಂದ ನೋಡಿಕೊಳ್ಳಿರಿ. God says, anything, everything, be watchful. ದೇವರು ಹೇಳುತ್ತಾರೆ, ಏನೇ ಆಗಿದ್ದರೂ ಎಂತ ಆಗಿದ್ದರೂ ನೀವು ಅದಕ್ಕೆ ಜ್ಞಾನವನ್ನು ಕೊಟ್ಟು ನೋಡುವಂತವರಾಗಿ. Guard your mouth also, Bible says. ಅದು ಮಾತ್ರ ಅಲ್ಲ, ನಿನ್ನ ಬಾಯಿಗಳನ್ನು ಸಹ ಕಟ್ಟು ಎಂದು ದೇವರ ವಾಕ್ಯ ಹೇಳುತ್ತದೆ. Hallelujah. Hallelujah. In Psalms 141:3, set a guard, O Lord, over my mouth. Keep watch over the door of my lips. ಅಲ್ಲಿ ಕೀರ್ತನೆಗಳು 141 3ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಯೆಹೋವನೇ, ನನ್ನ ಬಾಯಿಗೆ ಕಾವಲಿರಿಸು, ನನ್ನ ತುಟಿಗಳೆಂಬ ಕದವನ್ನು ಕಾಯಿ. Many people life is spoiled because they don't watch their mouth. ಅನೇಕ ಜನರ ಜೀವನವು ನಾಶವಾಗಿದೆ, ಯಾಕಂದ್ರೆ ತಮ್ಮ ಬಾಯಿಗಳನ್ನು ಅವರು ಕಟ್ಟುವುದಿಲ್ಲ. In their mouth, when they speak, they spoil somebody's life, they spoil their life. ಅವರು ಮಾತನಾಡುವಂತ ಸಮಯದಲ್ಲಿ ಬೇರೆಯವರ ಜೀವನವನ್ನು ನಾಶ ಮಾಡಿಬಿಡುತ್ತಾರೆ, ಅವರ ಜೀವನವನ್ನು ಸಹ ಹಾಳು ಮಾಡಿಕೊಳ್ಳುತ್ತಾರೆ. Families are spoiled because husband wife don't keep watch on their mouth. ಕುಟುಂಬಗಳು ನಾಶವಾಗಿ ಬಿಡುತ್ತದೆ, ಯಾಕಂದ್ರೆ ಗಂಡ ಹೆಂಡತಿ ಮಾತನಾಡುವಂತ ಮಾತಿನ ಮೇಲೆ ನಿಗಾ ಇಡುವುದಿಲ್ಲ. Proverbs chapter 13 verse 3 says, he who guards his mouth preserves his life. He who opens wide his lips shall have destruction. ಅಲ್ಲಿ ಜ್ಞಾನೋಕ್ತಿಗಳು 13ನೇ ಅಧ್ಯಾಯದ 3ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಬಾಯನ್ನು ಕಾಯುವವನು ಜೀವವನ್ನು ಕಾಯುತ್ತಾನೆ, ತುಟಿಗಳನ್ನು ತೆರೆದು ಬಿಡುವವನು ನಾಶವಾಗುವನು. Many lives are spoiled because of your own mouth. ನಿಮ್ಮ ಸ್ವಂತ ಬಾಯಿನಿಂದ ಅನೇಕರ ಜೀವನವು ನಾಶವಾಗಿ ಹೋಗಿದೆ. You spoil somebody's life and you spoil your life. ನೀವು ಬೇರೆಯವರ ಜೀವನವನ್ನು ನಾಶ ಮಾಡುತ್ತೀರಾ, ಅದು ಮಾತ್ರ ಅಲ್ಲ ನಿಮ್ಮ ಜೀವನವನ್ನು ನಾಶ ಮಾಡಿಕೊಳ್ಳುತ್ತೀರಾ. A woman who cannot keep her mouth shut will destroy the family. ಯಾವ ಹೆಂಗಸು ತನ್ನ ಬಾಯನ್ನು ಮುಚ್ಚಿಕೊಳ್ಳೋದಕ್ಕೆ ಆಗುವುದಿಲ್ಲವೋ ಆಕೆಯು ತನ್ನ ಗುಡಾರವನ್ನು ನಾಶ ಮಾಡಿಕೊಳ್ಳುತ್ತಾಳೆ. You spoil your life. ನಿನ್ನ ಜೀವನವನ್ನು ನಾಶ ಮಾಡಿಕೊಳ್ಳುತ್ತೀಯ. So watch your mouth. ನಿನ್ನ ಬಾಯನ್ನು ನೀನು ಕಾದುಕೋ. What you are talking. ನೀ ಏನನ್ನು ಮಾತನಾಡುತ್ತಿದ್ದೀಯಾ. Some people cannot control. They'll say, no, hey, control your mouth, control your mouth. You are eating everything. People, even if they are sick, they have a cardio problem, they'll go and eat anything and everything. ಅನೇಕ ಬಾರಿ ಅನೇಕ ಜನರು ಹೇಳುತ್ತಾರೆ, ನೀನು ತಿನ್ನುವಂತ ಪದಾರ್ಥಗಳ ಮೇಲೆ ಗಮನವಿಡು, ನೀನು ತಿನ್ನುವುದನ್ನು ನೀನು ನೋಡು, ನಿನ್ನ ಬಾಯನ್ನು ಕಟ್ಟು ಎಂದು ಹೇಳುತ್ತೇವೆ. ಆದರೆ ಅನೇಕ ಜನ ನೋಡಬೇಕಾದ್ರೆ ಅವರಿಗೆ ಹಾರ್ಟ್ ಟ್ರಬಲ್ ಇರುವುದಾದರೆ, ಕಾರ್ಡಿಯೋ ಪ್ರಾಬ್ಲಮ್ ಇರುವುದಾದರೂ ಸಹ ಏನು ಸಿಗುತ್ತದೋ ಅದನ್ನು ತಿನ್ನುವುದಕ್ಕೆ ಪ್ರಾರಂಭಿಸುತ್ತಾರೆ. God your faith, my dear friend. Do you have a same faith on God, or you are losing your faith on God? Watch out. ನಿನ್ನ ನಂಬಿಕೆಯನ್ನು ನೀನು ದೃಢಪಡಿಸಿಕೋ, ಅದನ್ನು ಕಾದು ನೀನು ಕಾಪಾಡಿಕೋ. ನೀನು ದೇವರ ಮೇಲೆ ನಿನ್ನ ನಂಬಿಕೆ ಅದೇ ರೀತಿಯಾಗಿದ್ಯಾ, ಇಲ್ಲವಾದ್ರೆ ಬೇರೆಯದ ಮೇಲೆ ನಿನ್ನ ನಂಬಿಕೆಯನ್ನು ಇಟ್ಟಿದ್ಯಾ, ನಿನ್ನನ್ನು ಪರೀಕ್ಷಿಸಿ ನೋಡು. Still you are believing your God or you are believing someone else. ನೀನು ನಿನ್ನ ದೇವರ ಮೇಲೆ ನಂಬಿಕೆ ಇಟ್ಟಿದ್ಯಾ, ಇಲ್ಲವಾದ್ರೆ ಬೇರೆಯವರ ಮೇಲೆ ನಂಬಿಕೆ ಇಟ್ಟಿದ್ಯಾ. You have to watch your life, my dear friend. ನಿನ್ನ ಜೀವನವನ್ನು ಪರೀಕ್ಷಿಸಿ ನೋಡಿಕೊಳ್ಳಬೇಕು. Each and everything you have to watch. ಪ್ರತಿ ಕಾರ್ಯಗಳನ್ನು ನೀವು ನೋಡಿಕೊಳ್ಳಬೇಕು. Watch your temptations. ಬರುವಂತ ಶೋಧನೆಗಳನ್ನು
ಕಣ್ಣುಗಳನ್ನು ನೋಡಬೇಕು. Watch and pray that you lest enter into temptation. ನೀವು ಶೋಧನೆಗೆ ಒಳಗಾಗದ ರೀತಿಯಲ್ಲಿ ನೀವು ಎಚ್ಚರವಾಗಿದ್ದು ಅದಕ್ಕೋಸ್ಕರ ಪ್ರಾರ್ಥಿಸಬೇಕು. Somebody tempts you with something, don't yield yourself. Watch out. ಒಂದು ವೇಳೆ ಯಾರಾದರೂ ನಿಮ್ಮನ್ನು ಶೋಧನೆ ಒಳಗೆ ಪ್ರವೇಶಿಸುವುದಕ್ಕೆ ಪ್ರಯತ್ನಿಸುವುದಾದರೆ ಅದರ ಒಳಗಡೆ ಹೋಗಿ ಪ್ರವೇಶ ಮಾಡಬೇಡಿರಿ. ಅದಕ್ಕೆ ಜ್ಞಾನವುಳ್ಳವರಾಗಿ ನಡೆದುಕೊಳ್ಳಿರಿ. If somebody gives you money, first of all ask why he is giving money. ಒಬ್ಬರು ಯಾರೋ ನಿಮಗೆ ಹಣವನ್ನು ಕೊಡುವುದಾದರೆ ಮೊಟ್ಟ ಮೊದಲಾಗಿ ಕೇಳಿರಿ ಯಾಕೆ ಹಣವನ್ನು ಕೊಡುತ್ತಿದ್ದಾರೆ ಎಂದು. Somebody appreciates you, first of all ask why they are appreciating you. ಯಾರಾದರೂ ನಿಮ್ಮನ್ನು ಪ್ರಶಂಸಿಸುವುದಾದರೆ ಕೇಳಿಕೊಳ್ಳಿರಿ ಯಾಕೆ ನನಗೆ ಪ್ರಶಂಸೆಯನ್ನು ಕೊಡುತ್ತಿದ್ದೀರಾ ಎಂದು. தமிழ்ல ஒரு பழமொழி இருக்குது, ಒಂದು ಪ್ರಾವರ್ಬ್, ಸೋನಿಯ ಕುಡುಮಿ ಸುಮ್ಮ ಆಡಾದನ್ನುವಾಂಗ. ಅಂದ್ರೆ ತಪ್ಪು ತಿಳ್ಸ್ಕೊಳ್ಬಿಡ್ರಿ, ಇವರು ಬ್ರಾಹ್ಮಿನ್ಸ್ ಇದ್ದಾರಲ್ಲ, ಒಂದು ಚಿಂಡ ಅಕ್ಕಿ ಇದ್ದಾರೆ, ಅವ್ರದ್ದು ಶೇಕ್ ಆದರೆ ಅದು ಸುಮ್ಮನೆ ಆಗೋದಿಲ್ಲ. ಅರ್ಥ ಆಯ್ತಾ? ನಥಿಂಗ್ ಹ್ಯಾಪನ್ ಜಸ್ಟ್ ಲೈಕ್ ದಟ್. ಯಾರು ನಿಮಗೆ ಸುಮ್ಮ ಕೊಡುವುದಿಲ್ಲ. Nobody gives freely. ಯಾರು ಸಹ ನಿಮಗೆ ಉಚಿತವಾಗಿ ಯಾರು ಕೊಡುವುದಿಲ್ಲ. ಇಂಟೆನ್ಷನ್, ಅದು behind there is intention. ಅದರ ಹಿಂದೆ ಏನೋ ಒಂದು ಉಪಾಯವಿದೆ. ஒரு பையன் ஒரு பொண்ணை பார்த்து நீ அழகா இருக்கிறன்னு சொன்னான்னா அதுக்கு இன்னும் பின்னாலே ஒரு ಅರ್ಥ இருக்குது. ಒಂದು ವೇಳೆ ಒಬ್ಬ ಹುಡುಗನು ಒಂದು ಹುಡುಗಿಯನ್ನು ನೋಡಿ ನೀನು ಚೆನ್ನಾಗಿದೆಯಾ ಅಂತ ಹೇಳುವುದಾದ್ರೆ ಅದರ ಹಿಂದೆ ಅದಕ್ಕೆ ಏನೋ ಒಂದು ಕಾರಣವುಂಟು. ಔಟ್, ಯುವರ್ ಲೈಫ್ ಇಸ್ ಔಟ್. ಒಂದು ವೇಳೆ ಆಹಾ ಎಂದು ಹೇಳುವುದಾದ್ರೆ ನಿನ್ನ ಜೀವನ ಮುಗಿದು ಹೋಯಿತು ಇಲ್ವಾ? Somebody comes and appreciates you, watch out. ಯಾರಾದರೂ ಬಂದು ನಿಮಗೆ ಪ್ರಶಂಸೆಯನ್ನು ಕೊಡುವುದಾದರೆ ಅದನ್ನು ನೋಡಿರಿ, ಗಮನಿಸಿ. Devil is coming. ಅಲ್ಲಿ ಸೈತಾನನು ಬರುತ್ತಿದ್ದಾನೆ. Every temptation, my dear friend, somebody offers you more money to do certain thing, then there is something there. ಪ್ರತಿಯೊಂದು ಶೋಧನೆ ಆಗಿದೆ. ಯಾರಾದರೂ ಒಬ್ಬರು ಅಧಿಕ ಹಣವನ್ನು ನಿಮಗೆ ಏನೋ ಒಂದು ಕೆಲಸ ಮಾಡೋದಕ್ಕೆ ಕೊಡುವುದಾದರೆ ಅದನ್ನು ವಿಚಾರಿಸಿ ತಿಳಿದುಕೊಳ್ಳಿರಿ. You are a watchman of your house. ನೀನು ನಿನ್ನ ಮನೆಗೆ ನೀನೇ ಕಾವಲುಗಾರನಾಗಿದ್ದೀಯಾ. For your home you are the watchman. ನಿನ್ನ ಮನೆಗೆ ನೀನೇ ಕಾವಲುಗಾರರಾಗಿದ್ದೀರಾ. You have to watch your wife, you have to watch your children. ನೀನು ನಿನ್ನ ಹೆಂಡತಿಯನ್ನು ನಿನ್ನ ಮಕ್ಕಳನ್ನು ನೀನು ಸಂರಕ್ಷಿಸಿಕೊಳ್ಳಬೇಕು. You are a watchman of your house, of your office. ನೀನು ನಿನ್ನ ಮನೆಗೆ ನಿನ್ನ ಆಫೀಸಿಗೆ ನೀನೇ ಕಾವಲುಗಾರರಾಗಿದ್ದೀರಾ. You are a watchman of your company. ನೀನು ಕೆಲಸ ಮಾಡುವ ಕಂಪನಿಗೆ ನೀವೇ ಕಾವಲುಗಾರರಾಗಿದ್ದೀರಾ. Bible very clearly says that. ಅದೇ ಸತ್ಯವೇದದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. Ezekiel chapter 3 verse 17. ಎಜೆಕಿಯಲ್ ಬರೆದ ಪ್ರವಾದನೆ ಗ್ರಂಥ 3ನೇ ಅಧ್ಯಾಯದ 17ನೇ ವಾಕ್ಯ. Son of man, I have made you a watchman for the house of Israel. Therefore hear a word from my mouth and give them warning to the people. ಅಲ್ಲಿ ಎಜೆಕಿಯೇಲನು ಬರೆದ ಪ್ರವಾದನೆ ಗ್ರಂಥ 3ನೇ ಅಧ್ಯಾಯದ 17ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರ ಮೇಲೆ ಕಾವಲುಗಾರನಾಗಿ ನೇಮಿಸಿದ್ದೇನೆ. ಈಗಿರಲು ನಿನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ಪರವಾಗಿ ಅವರನ್ನು ಎಚ್ಚರಿಸು. Oh, sometimes some family people come and tell me, oh, my son is doing like that only, my husband is like that, my wife is like that, now we are doomed, financial problem. Hello, what were you doing? ನಮ್ಮ ದೇವ ಸೇವಕರ ಬಳಿಗೆ ಕೆಲವು ಕುಟುಂಬದವರು ಬಂದು ಹೇಳುತ್ತಾರೆ, ನನ್ನ ಮಗನು ಈ ರೀತಿಯಾಗಿ ಹಾಳಾಗಿ ಹೋಗಿದ್ದಾನೆ, ನನ್ನ ಹೆಂಡತಿ ಈ ರೀತಿಯಾಗಿದ್ದಾರೆ, ನನ್ನ ಗಂಡನು ಈ ರೀತಿಯಾಗಿದ್ದಾರೆ ಎಂದು ಬರೀ ತಪ್ಪನ್ನೇ ಹೇಳುವಂತವರಾಗಿದ್ದಾರೆ. ಆದರೆ ನಿಮಗೆ ನಾನು ಒಂದು ಪ್ರಶ್ನೆಯನ್ನು ಕೇಳುತ್ತೇನೆ, ಅವರು ಅದನ್ನು ಮಾಡುವಂತ ಸಮಯದಲ್ಲಿ ನೀವು ಏನು ಮಾಡುತ್ತಿದ್ದೀರಾ? You are a watchman of your house. ಯಾಕಂದ್ರೆ ನೀನು ನಿನ್ನ ಕುಟುಂಬಕ್ಕೆ ನೀನೇ ಕಾವಲುಗಾರನಾಗಿದ್ದೀಯಾ. You should have warned them. ಅವರಿಗೆ ನೀನು ಎಚ್ಚರಿಕೆಯನ್ನು ಕೊಡಬೇಕಿತ್ತು. When your wife is making a mistake, warn her. ನಿನ್ನ ಹೆಂಡತಿಯು ಒಂದು ತಪ್ಪನ್ನು ಮಾಡುತ್ತಿರುವುದಾದರೆ ಆಕೆಗೆ ಒಂದು ಎಚ್ಚರಿಕೆಯನ್ನು ಕೊಡು. When your sons and daughters make mistakes, warn them. ನಿಮ್ಮ ಮಕ್ಕಳು ಒಂದು ವೇಳೆ ನಿಮ್ಮ ಮಗನೋ ಮಗಳು ತಪ್ಪನ್ನು ಮಾಡುತ್ತಿರುವುದಾದರೆ ಅವರಿಗೆ ಎಚ್ಚರಿಕೆಯನ್ನು ಕೊಡಿರಿ. Ezekiel chapter 33 verse 6, I repeat word of God as it is. ನಾನು ದೇವರ ವಾಕ್ಯವು ಯಾವ ರೀತಿಯಾಗಿದೆಯೋ ಅದನ್ನೇ ನಾನು ಹೇಳುತ್ತೇನೆ. ಎಸೆಕಿಯೇಲನು ಬರೆದ ಪ್ರವಾದನೆ ಗ್ರಂಥ 33ನೇ ಅಧ್ಯಾಯದ 6ನೇ ವಾಕ್ಯ. If the watchman sees the sword coming and does not blow the trumpet, and the people are not warned, and the sword comes and takes any person from among them, he is taken away in his iniquity, but his blood I will require at the watchman's hand. ಅಲ್ಲಿ ಎಹೆಜ್ಕೇಲನು 33ನೇ ಅಧ್ಯಾಯದ 6ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಆದರೆ ಕಾವಲುಗಾರನು ಬೀಳುವ ಖಡ್ಗವನ್ನು ನೋಡಿಯೂ ಕೊಂಬನೂದದೆ ಸ್ವಜನರನ್ನು ಎಚ್ಚರಿಸದೆ ಇರುವಲ್ಲಿ ಖಡ್ಗವು ಬಿದ್ದು ಆ ಜನರೊಳಗೆ ಯಾವ್ಯಾವನೋ ಆಗಲಿ ನಾಶ ಮಾಡಿದರೆ ತನ್ನ ಅಧರ್ಮದಲ್ಲೇ ನಾಶಗೊಂಡ ಆ ಮನುಷ್ಯನ ಮರಣಕ್ಕೆ ಹೊಣೆಯಾಗುವ ಕಾವಲುಗಾರನಾಗಿದ್ದಾನೆ, ನಾನು ಆತನಿಗೆ ಮುಯ್ಯಿ ತೀರಿಸುವೆನು.
If your family, my dear friend, is destroyed, God says, their blood is upon your head. ಒಂದು ವೇಳೆ ನಿನ್ನ ಕುಟುಂಬವು ನಾಶವಾಗಿ ಹೋಗುವುದಾದರೆ ನನ್ನ ಪ್ರೀತಿಯುಳ್ಳ ಸ್ನೇಹಿತನೇ, ಅವರ ರಕ್ತವು ನಿನ್ನ ತಲೆಯ ಮೇಲೆ. ನೀವು ಹೇಳ್ಬೋದು, ಅವ್ರು ಕೇಳಲ್ಲ, ನನ್ನ ವೈಫ್ ನನ್ನ ಮಾತೇ ಕೇಳಲ್ಲ, ನನ್ನ ಮಕ್ಕಳು ಮಾತೇ ಕೇಳಲ್ಲ. ಅವ್ರು ಕೇಳ್ತಾರೋ ಇಲ್ಲವೋ, their blood is on your head. ಅವರು ಮಾತನ್ನು ಕೇಳುತ್ತಾರೋ ಇಲ್ಲವೋ, ಅವರ ರಕ್ತದ ಹೊಣೆಯು ನಿಮ್ಮ ತಲೆಯ ಮೇಲೆಯೇ. Why you have not warned them when they are making mistakes? ಅವರು ತಪ್ಪನ್ನು ಮಾಡುವಂತ ಸಮಯದಲ್ಲಿ ಯಾಕೆ ನೀವು ಎಚ್ಚರವನ್ನು ಕೊಡಲಿಲ್ಲ? You are a watchman of that house. ನೀವು ಯಾಕೆಂದ್ರೆ ಆ ಮನೆಗೆ ಕಾವಲುಗಾರರಾಗಿದ್ದೀರಾ. ಅರ್ಥ ಆಯ್ತಾ ನಮಗೆ? ಅರ್ಥವಾಗುತ್ತಿದೆಯಾ? ಕೆಲವರು ಒಂದು ಹಂಗಾಯ್ತು ಹಿಂಗಾಯ್ತು, ಕಾರಣ ನೀನೇ. You have not done your job. ನೀನು ಕೊಟ್ಟಂತ ಕೆಲಸವನ್ನು ಮಾಡಲಿಲ್ಲ. If your watchman comes in, sir, I don't know, sir, I was there, sir, and I didn't see this people coming and looting, sir. But watchman will be sacked. ಒಂದು ವೇಳೆ ನಿಮ್ಮ ಮನೆಯನ್ನು ಕಾಯುವಂತ ಕಾವಲುಗಾರನು ಬಂದು ಒಂದು ವೇಳೆ ಹೇಳುವುದಾದರೆ, ನನಗೆ ಗೊತ್ತಾಗಲಿಲ್ಲ ಸರ್, ಅವರು ಬಂದು ಈ ಕಳ್ಳತನ ಮಾಡಿದ್ದಾರೆ, ನಿಮ್ಮ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ಎಂದು ಅವರು ನಿಮಗೆ ಅಲ್ಲಿ ಒಂದು ಹೇಳುವುದಾದರೆ, ನೀವು ಏನು ಮಾಡುತ್ತೀರಾ? ಆತನನ್ನು ತಕ್ಷಣವೇ ಕೆಲಸದಿಂದ ಹೊರಗಡೆ ಹಾಕುತ್ತೀರಾ? That's what God will do. ಅದನ್ನೇ ದೇವರು ಸಹ ಮಾಡುತ್ತಾನೆ. You are a watchman for your house. ನೀವು ನಿಮ್ಮ ಮನೆಗಳಿಗೆ ಕಾವಲುಗಾರರಾಗಿದ್ದೀರಾ. Hallelujah. Hallelujah. Put the wall, put the door, keep a watchman. ನೀವು ಗೋಡೆಗಳನ್ನು ಕಟ್ಟಿರಿ, ಕದಗಳ ಅಲ್ಲಿ ಬೇಕಾದಂತ ದ್ವಾರಗಳನ್ನು ನಿರ್ಮಿಸಿರಿ, ಅದು ಮಾತ್ರವಲ್ಲದೆ ದ್ವಾರ ಪಾಲಕರನ್ನು ನೇಮಿಸಿರಿ. Then the final thing comes, he kept singers to praise God. ಕೊನೆಯದಾಗಿ ಅಲ್ಲಿ ಹಾಡುಗಾರರನ್ನು ನೇಮಿಸಿದನು, ಯಾಕೆಂದ್ರೆ ದೇವರಿಗೆ ಹಾಡನ್ನು ಹಾಡುವುದಕ್ಕೋಸ್ಕರ, ಮಹಿಮೆ ಪಡಿಸುವುದಕ್ಕೋಸ್ಕರ. Hallelujah. Hallelujah. The home will be happy and blessed when the praising from the home, from the house goes to God. ಯಾವ ಮನೆಯು ಅಲ್ಲಿ ಆನಂದದಿಂದ ತುಂಬಿರುತ್ತದೆ ಎಂದು ನೋಡಬೇಕಾದ್ರೆ, ಯಾವ ಮನೆಯಿಂದ ಸ್ತುತಿಯು ಸ್ತೋತ್ರವು ದೇವರಿಗೆ ಅನುದಿನವೂ ಹೋಗುತ್ತದೋ ಆ ಒಂದು ಮನೆಯು ಅಲ್ಲಿ ಆನಂದದಿಂದ ತುಂಬಿರುತ್ತದೆ. Hallelujah. Hallelujah. And there he appointed singers to sing praise to God. ಅಲ್ಲಿ ಆತನು ಅಲ್ಲಿ ಇರುವಂತ ಹಾಡುಗಾರರನ್ನು ನೇಮಿಸಿದನು, ಯಾಕೆಂದ್ರೆ ದೇವರಿಗೆ ಹಾಡನ್ನು ಹಾಡುವುದಕ್ಕೋಸ್ಕರ. Hallelujah. Hallelujah. Because when we start praising God, God's protection comes over us. ಯಾಕಂದ್ರೆ ನಾವು ದೇವರನ್ನು ಮಹಿಮೆಪಡಿಸುವಂತ ಸಮಯದಲ್ಲಿ ದೇವರ ಸಂರಕ್ಷಣೆಯು ನಮ್ಮನ್ನು ಸಂಪೂರ್ಣವಾಗಿ ಅದು ಕಾಪಾಡುವುದಕ್ಕೆ ಪ್ರಾರಂಭಿಸುತ್ತದೆ. Hallelujah. Hallelujah. In Chronicles chapter 23 verse 30 says, to stand every morning to thank and praise God, and likewise at the evening, all the time, morning, evening and night, you start praising God in your home. ಅಲ್ಲಿ ಒಂದು ಪೂರ್ವಕಾಲ ವೃತ್ತಾಂತ 23ನೇ ಅಧ್ಯಾಯದ 30ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. Yeah. And Bible very ಅಲ್ಲಿ ಪ್ರತಿದಿನ ಪ್ರಾಂತಕಾಲ ಸಾಯಂಕಾಲದಲ್ಲಿ ಮತ್ತು ನಿಯಮಿತ ಸಂಖ್ಯೆಗೆ ಸರಿಯಾಗಿ ಸಬ್ಬತ್ ದಿನ, ಅಮಾವಾಸ್ಯೆ, ಜಾತ್ರೆ ಇವುಗಳಲ್ಲಿ ಯೆಹೋವನ ಮುಂದೆ ತಪ್ಪದೆ ನಡೆಯುವ ಸರ್ವಾಂಗ ಹೋಮ ಸಮರ್ಪಣೆಯ ಹೊತ್ತಿನಲ್ಲಿ ಯೆಹೋವನಿಗೆ ಕೃತಜ್ಞತಾಸ್ತುತಿಯನ್ನು ಸಲ್ಲಿಸುವುದು ಇವೇ ಆಗಿವೆ. In Psalms 50 verse 23 says, he who offers praises glorifies me, and to him who orders his conduct aright, I will show the salvation of God. ಅದು ಮಾತ್ರವಲ್ಲದೆ ಕೀರ್ತನೆ 50ನೇ ಅಧ್ಯಾಯದ 23ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯಾರು ಸ್ತುತಿ ಯಜ್ಞವನ್ನು ಸಮರ್ಪಿಸುತ್ತಾರೋ ಅವರೇ ನನ್ನನ್ನು ಗೌರವಿಸುವವರು, ತಮ್ಮ ನಡತೆಯನ್ನು ಸರಿಪಡಿಸಿಕೊಳ್ಳುವವರಿಗೆ ನನ್ನ ವಿಶೇಷವಾದ ರಕ್ಷಣೆಯನ್ನು ತೋರಿಸುವೆನು. Hallelujah. Hallelujah. When you start praising God, you correct yourself and the salvation of God is yours. ನೀವು ದೇವರನ್ನು ಮಹಿಮೆ ಪಡಿಸಿ ಆರಾಧಿಸುವಂತ ಸಮಯದಲ್ಲಿ ನೀವು ನಿಮ್ಮನ್ನೇ ನೀವು ಸರಿಪಡಿಸಿಕೊಳ್ಳುತ್ತೀರಾ, ಅದು ಮಾತ್ರವಲ್ಲ ದೇವರ ರಕ್ಷಣೆಯನ್ನು ಪಡೆದುಕೊಳ್ಳುತ್ತೀರಾ. Hallelujah. Hallelujah. Go and watch what happened to your walls around you. ಈ ದಿನದಲ್ಲಿ ಹೋಗಿ ನಿಮ್ಮ ಸುತ್ತಲೂ ಇರುವಂತ ಗೋಡೆಗಳಿಗೆ ಏನಾಗಿದೆ ಎಂದು ಪರೀಕ್ಷಿಸಿ ನೋಡಿರಿ. Where you are broken, ಎಲ್ಲಿ ಮುರಿದು ಬಿದ್ದಿದೆ ಎಂದು ನೋಡಿರಿ. where the enemies are coming inside, ಎಲ್ಲಿ ಶತ್ರು ಒಳಗಡೆ ಪ್ರವೇಶ ಮಾಡುತ್ತಿದ್ದಾನೆ ಎಂದು ನೋಡಿರಿ. whether it's your married life, ಒಂದು ವೇಳೆ ನಿಮ್ಮ ವಿವಾಹದ ಜೀವನದಲ್ಲಿಯಾ, or financial matters, ಇಲ್ಲವಾದ್ರೆ ನಿಮ್ಮ ಆ ಒಂದು ಹಣದ ಕಾರ್ಯದಲ್ಲಿಯಾ, where you have fallen, ಎಲ್ಲಿ ಬಿದ್ದಿದ್ದೀರಾ, where the Satan has come inside, ಎಲ್ಲಿಂದ ಸೈತಾನನು ಒಳಗಡೆ ಬರುತ್ತಿದ್ದಾನೆ, put the wall back, ಮತ್ತೆ ಹಿಂತಿರುಗಿ ಗೋಡೆಗಳನ್ನು ನಿರ್ಮಿಸಿರಿ. rebuild the wall, ಮತ್ತೆ ಹಿಂತಿರುಗಿ ಪುನಃ ಕಟ್ಟಿರಿ. put the doors, ಅಲ್ಲಿ ಬೇಕಾದಂತ ಬಾಗಿಲುಗಳನ್ನು ಮತ್ತೆ ಪುನಃ ನಿರ್ಮಿಸಿರಿ. shut the doors, ಅಲ್ಲಿ ಬಾಗಿಲುಗಳನ್ನು ಮುಚ್ಚಿರಿ. keep a watchman, ಅಲ್ಲಿ ಬೇಕಾದಂತ ಕಾವಲುಗಾರರನ್ನು ನೇಮಿಸಿರಿ. start praising God. ದೇವರಿಗೆ ಆರಾಧನೆಯನ್ನು ಮಹಿಮೆ ಸಲ್ಲಿಸುವುದಕ್ಕೆ The ಪ್ರಾರಂಭಿಸಿರಿ. blessings will be upon you, ನಿಮ್ಮ ಮೇಲೆ ಆತನ ಆಶೀರ್ವಾದವು ಯಾವಾಗಲೂ ಇರುತ್ತದೆ. and the protection will be upon you. ರಕ್ಷಣೆಯು ಯಾವಾಗಲೂ ನಿಮ್ಮ ಮೇಲೆ ಇರುತ್ತದೆ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.